ओम शांति, ओम शांति, ओम शांति, ओम। जीवन डोर।
ओम शांति। अव्यक्त बाप दादा 18/1/1994 ಮುರಳಿ ರಿವೈಸ್ ಆಗ್ತಾ ಇದೆ. January 18, 1994. ಈ ಇಸವಿಯ ವಿಶೇಷತೆ ಏನು? ಬ್ರಹ್ಮ ಬಾಬಾ ಸ್ಥೂಲ ದೇಹವನ್ನು ತ್ಯಜಿಸಿ ಅವ್ಯಕ್ತ ಬಾಪ್ತಾದರವರ ಪಾತ್ರ ಪ್ರಾರಂಭವಾಗಿ 25 ವರ್ಷ 69ನೇ ಇಸವಿಯಿಂದ 94 ಅಂದರೆ 25ನೇ ವರ್ಷ. ಈ ಮುರಳಿಯ ಶಿರೋನಾಮೆಯಾಗಿದೆ ಬ್ರಾಹ್ಮಣ್ ಜನ್ಮಕ ಆದಿ ವರದಾನ್ ಸ್ನೇಹಕ್ಕೆ ಶಕ್ತಿ. ಬ್ರಾಹ್ಮಣ ಜೀವನದ ಆದಿಯ ವರದಾನ, ಬಾಬನ ಮಕ್ಕಳಾದ ಕೂಡಲೇ ನಮಗೆ ವರದಾನ ಇದೆ. ಯಾವುದದು? ಸ್ನೇಹದ ಶಕ್ತಿ. ಆಜ ಚಾರೋ ಮೂರ್ಕೆ ಸರ್ವ ಬಚ್ಚೋ ಕಿ ಸ್ನೇಹ ಬರಿ ಸ್ಮೃತಿಯ ಸಮರ್ಥ ಬಾಪ್ತಾದಕ್ಕೆ ಪಾಸ್ ಸ್ನೇಹಕ್ಕೆ ಸಾಗರ್ ಸಮಾನ್ ಪಹುಂಚ ಗೈ ಹರೇಕ ಬಚ್ಚೆಕ್ಕೆ ದಿಲ್ ಮೇ ದಿಲಾರಾಮ್ ಸಮಾಯ ಹುವಾ ಹೇ ಅವರ ದಿಲಾರಾಮ್ ಕೆ ದಿಲ್ ಮೇ ಸರ್ವ ಸ್ನೇಹಿ ಬಚ್ಚೆ ಸಮಾಯ ಹುಯೆ ಹಿ ಸ್ನೇಹ ಬಹುತ ಬಡಿ ಶಕ್ತಿ ಹೇ. January 18 ಮುರಳಿ 4 ಕಡೆಯ ಸರ್ವ ಮಕ್ಕಳು ಸ್ನೇಹ ತುಂಬಿದ ಸ್ಮೃತಿಯಿಂದ ಸಮರ್ಥ ಬಾಪ್ತಾದರವರ ಹತ್ತಿರ ಸ್ನೇಹದ ಸಾಗರ ಸಮಾನ ಎಲ್ಲರೂ ಸಹಿತ ಬಂದು ತಲುಪಿದಿರಿ. ಪ್ರತಿಯೊಂದು ಮಕ್ಕಳ ಹೃದಯದಲ್ಲಿ ದಿಲಾರಾಮನ ಪ್ರೀತಿ ತುಂಬಿದೆ. ದಿಲಾರಾಮ್ ಕೆ ದಿಲ್ಮೆ ಹೃದಯ ರಾಮನ ಹೃದಯದಲ್ಲಿ ಸರ್ವ ಸ್ನೇಹಿ ಮಕ್ಕಳು ಸಮಾವೇಶಗೊಂಡಿದ್ದಾರೆ. ಎಲ್ಲ ಮಕ್ಕಳ ದಿಲ್ಲಲ್ಲಿ ದಿಲಾರಾಮ, ದಿಲಾರಾಮನ ದಿಲ್ಲಲ್ಲಿ ಸರ್ವ ಸ್ನೇಹಿ ಮಕ್ಕಳು. ಸ್ನೇಹ ಎನ್ನುವುದು ಬಹಳ ದೊಡ್ಡ ಶಕ್ತಿ. ಸೈಡ್ ಹೆಡಿಂಗ್ ಬರೀರಿ, ಸ್ನೇಹದ ಶಕ್ತಿ. ಯಾಕೆ ದೊಡ್ಡ ಶಕ್ತಿ ಇದು? 1ನೇ ಪಾಯಿಂಟ್, ಸ್ನೇಹದ ಶಕ್ತಿ ಮೆಹನತ್ತಕ್ಕೂ ಸಹಜ ಕರ್ದಿತಿ ಹೇ. ಜಹಾ ಮೊಹಬ್ಬತ್ ಹೇ ವಹಾ ಮೆಹನತ್ ನಹೀ ಹೋತಿ. ಮೆಹನತ್ ಮನೋರಂಜನ್ ಬನ್ ಜಾತಿ ಹೇ, ಖೇಲ ಲಗ್ತಾ ಹೇ. ಸ್ನೇಹದ ಶಕ್ತಿ ಅನ್ನೋದು ಪರಿಶ್ರಮವನ್ನು ಸಹಜಗೊಳಿಸ್ತದೆ. ಎಲ್ಲಿ ಪ್ರೀತಿ ಇದೆಯೋ, ಎಲ್ಲಿ ಸ್ನೇಹ ಇದೆಯೋ, ಅಲ್ಲಿ ಪರಿಶ್ರಮ ಇಲ್ಲ. ಪರಿಶ್ರಮನೂ ಸಹ ಮನೋರಂಜನೆ ಅನ್ನಿಸ್ತದೆ, ಆಟ ಅನ್ನಿಸ್ತದೆ. ಆಟ ಆಡೋದು ಮನೋರಂಜನೆ ಅಲ್ವಾ? 2ನೇ ಪಾಯಿಂಟ್, ಸ್ನೇಹಕ್ಕೆ ಶಕ್ತಿ, ದೇಹವ್ರ ದೇಹಕ್ಕೆ ದುನಿಯಾ ಸೆಕೆಂಡ್ ಮೇ ಬುಲಾ ದೇತಿ ಹೇ. ಸ್ನೇಹ ಮೇ ಜೋ ಬುಲಾನಾ ಚಾಹೆ ವೋ ಬುಲಾ ಸಕ್ತೆ ಹೇ, ಜೋ ಯಾದ ಕರ್ನಾ ಚಾಹೆ ಉಸ್ಮೇ ಸಮಾ ಜಾತೆ ಹೇ. ಸ್ನೇಹದ ಶಕ್ತಿ ದೇಹ ಮತ್ತು ದೇಹದ ಜಗತ್ತನ್ನು 1 ಸೆಕೆಂಡಿಗೆ ಮರೆಯುವಂತೆ ಮಾಡ್ತದೆ. ಸ್ನೇಹದಲ್ಲಿ ಯಾವುದು ಬೇಕದನ್ನು ಮರಿಬೋದು, ಯಾವುದು ಬೇಕೋದನ್ನು ನೆನಪು ಮಾಡ್ತಾ ನೆನಪಿನಲ್ಲಿ ನಾವು ಮುಳುಗಿ ಹೋಗ್ಬೋದು. ಇದು ಸ್ನೇಹದ ಶಕ್ತಿ. ಸ್ನೇಹಕ್ಕೆ ಶಕ್ತಿ ಸಹಜ ಸಮರ್ಪಣ ಕರಾ ದೇತಾ ಹೇ. ಸ್ನೇಹದ ಶಕ್ತಿ ಸಹಜವಾಗಿ ನಮ್ಮನ್ನು ಸಮರ್ಪಣೆ ಮಾಡುವಂಗೆ ಮಾಡ್ತದೆ. ಸಮರ್ಪಣ ಕರಾ ದೇತಿ ಅಲ್ವಾ? ಸಮರ್ಪಣೆ ಆದ ಜಾತಕ್ಕೋಸ್ಕರ ಯಾರ ಮೇಲೆ ಸ್ನೇಹ? ಯಾರ ಮೇಲೆ? ಬಾಬನ ಮೇಲೆ ಸ್ನೇಹ. ಅದಕ್ಕೆ ಸಮರ್ಪಣೆಯಾಗಿದ್ದೀವಿ. ಸ್ನೇಹದ ಶಕ್ತಿಯಿಂದಲೇ ದೇಹದ ಜಗತ್ತನ್ನು ಮರೆತು ಬಿಟ್ಟೆವು. ಸ್ನೇಹ ಮರೆಯುವಂಗೂ ಮಾಡ್ಬೋದು, ಸ್ನೇಹ ನೆನಪರುವಂಗೂ ಮಾಡ್ಬೋದು. ಸ್ನೇಹ ಇದ್ದಲ್ಲಿ ಪರಿಶ್ರಮ ಇಲ್ಲ, ಸ್ನೇಹ ಇದ್ದಲ್ಲಿ ಮೆಹನತ್ ಸಹಿತ ಮನೋರಂಜನೆ,
ಅಥವಾ ಕೇಲ್. ಈಗ ಬಾಬ ಹೇಳ್ತಾರೆ ನೆಕ್ಸ್ಟ್ ಪಾಯಿಂಟ್, ಸ್ನೇಹಕ್ಕೆ ಶಕ್ತಿ ಬಾಪ್ ಸಮಾನ್ ಬನಾ ದೀತಿ ಹೇ. ಸ್ನೇಹದ ಶಕ್ತಿ ತಂದೆಯ ಸಮಾನ ಮಾಡ್ತದೆ ನಮ್ಮನ್ನು. ನೆಕ್ಸ್ಟ್ ಪಾಯಿಂಟ್, ಸದಾ ಸ್ನೇಹ ಹರ ಸಮಯ ಪರಮಾತ್ಮ ಸಾತ್ವಿಕ ಅನುಭವ ಕರಾತಾ ಹೇ. ಸ್ನೇಹ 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 ಬಾಬಾ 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 ಬಾಬನ ಜೊತೆಗೇನೇ ಇರುವಂತಹ ಅನುಭವ ಮಾಡಿಸ್ತದೆ. ನೆಕ್ಸ್ಟ್ ಪಾಯಿಂಟ್, ಸ್ನೇಹ ಸದಾ ಅಪ್ನೇ ಉಪರ್ ಬಾಪಕ್ಕೆ ದ್ವಾವಂಕ ಸಾತ್ ಹಾತ್ ಛತ್ರಛಾಯ ಸಮಾನ್ ಅನುಭವ ಕರಾತಾ ಹೇ. ಎಷ್ಟು ಬಾಬನ ಸ್ನೇಹದಲ್ಲಿರ್ತೀವೋ ಆವಾಗ ನಮ್ಮ ಮೇಲೆ ಬಾಬರವರ ಆಶೀರ್ವಾದದ ಹಸ್ತ ಛತ್ರಛಾಯ ಸಮಾನ ಅನುಭವ ಆಗ್ತದೆ. ಬಾಬನ ಸ್ನೇಹದಲ್ಲೇ ಮುಳುಗಿದ್ದಾಗ ಬಾಬರವರ ಆಶೀರ್ವಾದದ ಹಸ್ತ ಛತ್ರಛಾಯಿಯ ತರಹ ನನ್ನ ತಲೆ ಮೇಲಿದೆ ಅಂತ ಅನುಭವ ಆಗ್ತಾ ಇರ್ತದೆ. ನೆಕ್ಸ್ಟ್ ಪಾಯಿಂಟ್, ಸ್ನೇಹ ಅಸಂಭವಕ್ಕೋ ಸಂಭವ ಇತನ ಸಹಜ ಕರೆದಿದ್ದ ಜೈಸೆ ಕಾರ್ಯ ಹುವಾಹಿ ಪಡಾ ಹೇ. ಭಾಳ ಬಾಬನ ಸ್ನೇಹದಲ್ಲಿದ್ದಾಗ ಅಸಂಭವ ಕಾರ್ಯನೂ ಇಷ್ಟು ಸಹಜವಾಗಿ ಸಂಭವ ಆಗ್ತದೆ. ಈ ಕಾರ್ಯ ಆಗಿಯೇ ಇದೆ. ನೆಕ್ಸ್ಟ್ ಪಾಯಿಂಟ್, ಸ್ನೇಹ ಹರ ಸಮಯ ನಿಶ್ಚಿಂತ ಅನುಭವ ಕರಾತ ಹೇ. ಎಷ್ಟು ನಾವು ಬಾಬನ ಸ್ನೇಹದಲ್ಲಿ ಮುಳುಗಿರ್ತೀವೋ. ಬಾಬಾ ಬಾಬಾ ಬಾಬಾ, ಒಬ್ಬ ತಂದೆ ವಿನ ಬೇರೆ ಯಾರಿಲ್ಲ ಅಂತ ಸ್ನೇಹದಲ್ಲಿ ಮುಳುಗಿದಾಗ ಎಂಥ ನಿಶ್ಚಿಂತತೆಯ ಅನುಭವ ಮಾಡಿಸ್ತದೆ, ನಿಶ್ಚಿಂತತೆಯ ಅನುಭವ ಮಾಡಿಸ್ತದೆ. ನೆಕ್ಸ್ಟ್ ಪಾಯಿಂಟ್, ಸ್ನೇಹ ಹರ ಕರ್ಮಮೆ ನಿಶ್ಚಿತ ವಿಜಯಿ ಸ್ಥಿತಿಕ ಅನುಭವ ಕರಾತಾ ಹೇ. ಐಸೆ ಸ್ನೇಹಕ್ಕೆ ಶಕ್ತಿ ಅನುಭವ ಕರ್ತೇವನ್ನ. ಸ್ನೇಹ ಎನ್ನುವುದು ಪ್ರತಿ ಕರ್ಮದಲ್ಲಿಯೂ ನಿಶ್ಚಿತ ವಿಜಯಿ ಸ್ಥಿತಿಯ ಅನುಭವ ಮಾಡಿಸ್ತದೆ. ನೀವು ಯಾವ ಕೆಲಸ ಆದರೂ ಮಾಡಿರಿ, ಎಲ್ಲಿ ಹೋಗಿ ಆದರೂ ಮಾಡಿರಿ, ನನಗೆ ನಿಶ್ಚಯ ನಿಶ್ಚಿತ ವಿಜಯ ಎನ್ನುವುದು ನನಗೆ ನಿಶ್ಚಿತ ಅಂತ ಅನುಭವ ಮಾಡಿಸ್ತದೆ. ಬಾಬನ ಸ್ನೇಹದಲ್ಲಿದ್ದಾಗ ಪ್ರತಿ ಕಾರ್ಯನೂ ನನಗೆ ಖಂಡಿತ ಏನಿದೆ, ವಿಜಯ ಇದೆ ಇದರಲ್ಲಿ ಅಂತ ಅನುಭವ ಆಗ್ತದೆ. ಈ ರೀತಿ ಸ್ನೇಹದ ಶಕ್ತಿ ಅನುಭವ ಮಾಡ್ತಿದ್ದೀರಾ? ಬಾಪ್ತಾದ ಜಾಂತೇಹಿ ಅನೇಕ ಜನ್ಮ ಅನೇಕ ಪ್ರಕಾರಕ್ಕೆ ಮೇಹನತ್ ಕರ್ತಕಿ ವಿಯಾತ್ಮಯಿಹಿ. ಎಷ್ಟು ಜನ್ಮದಲ್ಲಿ ಎಷ್ಟು ತರಹದ ಮೆಹನತ್ತಿನಿಂದ ಪರಿಶ್ರಮದಿಂದ ಎಲ್ಲರೂ ಎಷ್ಟು ಸುಸ್ತಾಗಿಬಿಟ್ಟಿದ್ರಿ? ಸುಸ್ತಾಗಿದೆನಾ? ಹಾಂ, ಬಾಬಾ ಬರೋ ತನಕ ಜೀವನದಲ್ಲಿ ಸುಸ್ತಿರಲಿಲ್ವ? ಏನಪ್ಪ ಇದು ಜೀವನ, ಏನು ಗುದ್ದಾಟ, ಏನು ರಂಪಾಟ, ಸಾಕು ಸಾಕಾಗಿದೆ, ಜೀವನ ಸುಸ್ತನಿಸಿಲ್ವ? ಹಾಂ, ಈವನ್ ಜನ್ಮ ಅಲ್ಲ, ಜನ್ಮ ಜನ್ಮಾಂತರದಿಂದ ಎಷ್ಟು ಸುಸ್ತಾಗಿಬಿಟ್ಟಿದ್ರಿ? ಭಿನ್ನ ಭಿನ್ನ ಬಂಧನಗಳಲ್ಲಿ ಬಂಧಿಸಲ್ಪಟ್ಟ ಆತ್ಮಗಳಾಗಿರುವ ಕಾರಣದಿಂದ ಎಷ್ಟು ಮೆಹನತ್ ಕರ್ತಿರಹಿ ಹೇ. ಎಲ್ಲ ಜನ್ಮದಲ್ಲಿ ಸಹಿತ ಭಿನ್ನ ಭಿನ್ನ ಬಂಧನವೊಮ್ಮೆ ಬಂದಿವಿ ಆತ್ಮಯೇ ಹೋನೇಕೆ ಕಾರಣ ಎಷ್ಟು ಪರಿಶ್ರಮ ಪರಿಶ್ರಮ ಪರಿಶ್ರಮ. ಅನೇಕ ಜನ್ಮದ ಮೆಹನತ್ತಿನಿಂದ ಸುಸ್ತು, ಜನ್ಮ ಜನ್ಮದ ಬಂಧನದಲ್ಲಿ ಬಂಧಿಸಲ್ಪಟ್ಟಿರುವುದರಿಂದ ಮೆಹನತ್. ಆದ್ದರಿಂದ ಬಾಪ್ತಾದ ಮೆಹನಸ್ಸೆ ಮುಕ್ತ ಹೊನೆಕೆಲಿಯೇ ಸಹಜ ವಿಧಿ. ಈಗ ಆ ಸುಸ್ತು ಆ ಪರಿಶ್ರಮ ಎಲ್ಲದರಿಂದ ಸಹಜವಾಗಿ ನಮ್ಮನ್ನು ಬಿಡಿಸಿದರು. ಬಿಡಿಸಬೇಕಾದ್ರೆ ಸಹಜ ವಿಧಿ ಸ್ನೇಹದ ಶಕ್ತಿ. ಸ್ನೇಹದ ಶಕ್ತಿ ಎಲ್ಲ ಮಕ್ಕಳಿಗೂ ವರದಾನ ಕೊಡ್ತಿದ್ದಾರೆ ಬಾಬಾ. ಸ್ನೇಹದ ಶಕ್ತಿ ಬ್ರಾಹ್ಮಣ ಜೀವನದಲ್ಲಿ ಆದಿ ಸಮಯಕ್ಕೂ ಯಾದಕರು ಬ್ರಾಹ್ಮಣ ಜೀವನದ ನಿಮ್ಮ ಬಚ್ಚಿಪ್ಪನ ದಿನ ನೆನ್ಪು ಮಾಡಿಕೊಳ್ಳಿ. ಬ್ರಹ್ಮ ತಂದೆ ತನಿವಿನಲ್ಲಿ ಶುಭ ಬಂದು ಮುರಳಿ ನುಡಿಸಲಿಕ್ಕೆ ಶುರು ಮಾಡುವಾಗ ಆದಿ ಸಮಯವನ್ನು ನೆನಪು ಮಾಡಿಕೊಳ್ಳಿ. ತೋ ಜನ್ಮ ತೇಹಿ ಸಬೇಕು ಸ್ನೇಹಕ್ಕೆ ಶಕ್ತಿನೇಹಿ ನಯಾ ಜೀವಂತಿಯನ್ನ. ನಿಮ್ಮ ಬಚ್ಚಪ್ಪನ ನೆನಪು ಮಾಡಿಕೊಳ್ಳಿ. ಯಾರೋ ನನಗೆ ಬಹಳ ಸ್ನೇಹದಿಂದ ಕರೀತಿದ್ದಾರೆ,
ಅನಿಸಿಯಲ್ವ ನಮ್ಮ ಬಾಬನ ಮಕ್ಕಳಾದದ್ದು? ಮನುಷ್ಯರ ಸ್ನೇಹದಿಂದ ಅಲ್ಲ, ಭಗವಂತನ ಸ್ನೇಹ ನಮಗೆ ಹೊಸ ಜೀವನವನ್ನು ಕೊಟ್ಟಿದೆ. ಸ್ನೇಹದ ಅನುಭೂತಿಯಿಂದ ಪರಿಶ್ರಮದಿಂದ ಮುಕ್ತಾದರಲ್ವಾ ಅಂತ ಕೇಳ್ತಿದ್ದಾರೆ ಬಾಬಾ. ಅಥವಾ ನಯ ಜೀವನ ಪಡ್ಕೊಳ್ಳಿಕ್ಕೆ ಮೆಹನತ್ ಕರ್ನ ಪಡ ಬಾಬಾ ಅಂತಿದ್ದಾರೆ. ಸಹಜ ಅನುಭವಕ್ಕೆಯ ಏ ಆದಿ ಜನ್ಮಕ್ಕೆ ಅನುಭೂತಿ ಹಿ ವರದಾನ ಹೇ. ಪ್ಯಾರ್ ಪ್ಯಾರ್ ಮೇ ಹಿ ಕೋಗಯೇ, ಪ್ರೀತಿ ಪ್ರೀತಿಯಲ್ಲಿ ಮುಳುಗಿಬಿಟ್ಟೆವು, ಪ್ರೀತಿ ಪ್ರೀತಿಯಲ್ಲಿ ತಲ್ಲೀನಾಗಿಬಿಟ್ಟೆವು. ನನ್ನ ಆತ್ಮನು ಪ್ರೇಮ ಸ್ವರೂಪ, ಬಾಬಾ ಪ್ರೇಮ ಸಾಗರ ಅಲ್ವಾ. ಶಾಂತಿಯು ಪರಮ ಶಾಂತಿಯನ್ನು ಅಪ್ಪುವಂತೆ, ಪ್ರೀತಿಯು ಪರಮ ಪ್ರೀತಿಯನ್ನು ಸೇರುವಂತೆ, ಆತ್ಮ ಜ್ಯೋತಿ ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿಬಿಟ್ಟವೇ ಇಲ್ಲ ಬಾಬಾ ಅಂತಾರೆ. ಸದಾ ಇದೆ ಸ್ನೇಹಕ್ಕೆ ವರದಾನಕ್ಕೂ ಸ್ಮೃತಿ ಮೇರಕ್ಕೂ, ಸ್ನೇಹದ ವರದಾನವನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ. ಮೆಹನತ್ತಿಗೆ ಸಮಯಿಸಿ ವರದಾನ ದ್ವಾರ ಮೆಹನತ್ತಿಗೂ ಪರಿವರ್ತನೆ ಕರೆಸಕ್ತೇವೆ. ನಿಮ್ಗೆ ಯಾವ್ದಾರು ಕಷ್ಟ ಪರಿಶ್ರಮ ಅಂತ ಅನಿಸಿದರೆ ಸ್ನೇಹದ ಶಕ್ತಿ ವರದಾನ ನೆನಪು ಮಾಡಿಕೊಳ್ಳಿ. ಒಂದು ಸೆಕೆಂಡಿಗೆ ಮೆಹನತ್ ಪರಿವರ್ತನೆ ಆಗ್ತದೆ. ಬಾಪ್ತಾದ ಕೋ ಬಚ್ಚೋಂಕ ಮೆಹನತ್ ಅನುಭವ ಕರ್ನ ಅಚ್ಚನ ಹಿಲಕ್ತ. ಮಕ್ಕಳು ಮೆಹನತ್ ಮಾಡೋದು ಒದ್ದಾಡೋದು ಬಾಬನಿಗೆ ಹಿಡ್ಸಂಗಿಲ್ಲ, ನೋಡಲಿಕ್ಕೆ ನನಗಿಷ್ಟ ಆಗೋದಿಲ್ಲ ಅಂತಾರೆ ಬಾಬಾ. ಆದ್ದರಿಂದ ಸ್ನೇಹಕ್ಕೆ ಶಕ್ತಿಕ್ಕೆ ವಿಸ್ಮೃತಿ ಮೆಹನತ್ ಅನುಭವ ಕರತೀಯ. ಸ್ನೇಹದ ಶಕ್ತಿಯನ್ನು ಮರೆತು ಬಿಟ್ಟರೆ ಪರಿಶ್ರಮ ಫೀಲ್ ಆಗ್ತದೆ. ನೆನಪಡ್ಕೊಳ್ಳಿ, ಏನು ಕಷ್ಟ ಪರಿಶ್ರಮ ಏನು ಒದ್ದಾಟಪ್ಪ ಅಂತ ನಿಮ್ಗೆ ಅನಿಸಿದರೆ ಸ್ನೇಹದ ಶಕ್ತಿ ಕಡಿಮೆ ಇದೆ ಅಂತ ಅರ್ಥ. ಸ್ನೇಹದ ಶಕ್ತಿ ಒಂದು ಸೆಕೆಂಡಿಗೆ ನಮ್ಮನ್ನು ನಿಶ್ಚಿಂತ ಮಾಡ್ತದೆ, ನಮ್ಮನ್ನು ಪರಿಶ್ರಮದಿಂದ ಮುಕ್ತಗೊಳಿಸ್ತದೆ, ಹಾರುವ ಕಲೆಯ ಅನುಭವ ಮಾಡಿಸ್ತದೆ. ಕಿತ್ನಿ ಬಿ ಬಡಿ ಕೈಸಿ ಬಿ ಪರಿಸ್ಥಿತಿ, ಎಂಥ ದೊಡ್ಡ ಪರಿಸ್ಥಿತಿ ಬರ್ಬೋದು ಬಾಬಾ ಅಂತಾರೆ. ಪ್ಯಾರ್ಸೆ ಸ್ನೇಹಿಸೆ ಪರಿಸ್ಥಿತಿ ರೂಪಿ ಪಹಾಡಿ ಬಿ ಪರಿವರ್ತನ ಹೋ ಪಾನಿ ಸಮಾನ್ ಹಲ್ಕಾ ಬನ್ ಜಾತ ಹೇ. ದೊಡ್ಡ ಪರಿಸ್ಥಿತಿ ದೊಡ್ಡ ಕಷ್ಟ, ಆದರೆ ಸ್ನೇಹ ಎನ್ನುವುದು ಪರಿಸ್ಥಿತಿ ಎನ್ನುವ ಪರ್ವತವನ್ನು ಸಹಿತ ಪರಿವರ್ತನೆ ಮಾಡಿ ಏಕದಮ್ ನನ್ನನ್ನು ಹಗುರ ಮಾಡಿದೆ. ಹಗುರ ಮಾಡಿದೆಯಾ ನೋಡಿ, ಏನು ಕಷ್ಟ ಕಡಿಮೆ ಇದೆನಾ? ಜಗತ್ತಿನವರ ಹತ್ತಿರ ಬಂದ ಕಷ್ಟ ನಮಗೂ ಬರೋಂಗಿಲ್ವಾ? ಆದರೆ ನಮ್ಮ ಹತ್ರ ಸ್ನೇಹದ ಶಕ್ತಿ ಇದೆ. ಕಷ್ಟ ಪರ್ವತವನ್ನು ಸಹಿತ ಕರಗಿ ನೀರು ಮಾಡ್ತದೆ ಸ್ನೇಹದ ಶಕ್ತಿ. ಪತ್ತರ್ಕೋ ಪಾನಿ ಬನಾ ಸಕ್ತೆ ಹೋ, ಇಷ್ಟು ಬಾಬಾ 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 ಅಂತ ಸ್ನೇಹದಲ್ಲಿರೋದ್ರಿಂದ ಕಲ್ಲು ಸಹ ಕರಗಿ ನೀರಾಗ್ತದೆ. ಕೈಸಾಬಿ ಮಾಯಕ ವಿಕರಾಲ್ ರೂಪ್ ರಾಯಲ್ ರೂಪ್ ಸಾಮನಾ ಕರೇ ತೋ ಸ್ನೇಹ ಮೇ ಸ್ನೇಹಕ್ಕೆ ಸಾಗರ್ ಮೇ ಸಮಾಜಾವು ತೋ ಸಾಮನ ಕರ್ನೆಕ್ಕೆ ಮಾಯಾಕ್ಕೆ ಶಕ್ತಿ ಸಮಾಪ್ತ ಜಾಯಿಗೆ. ಮಾಯೆ ಎಂಥ ವಿಕರಾಳ ರೂಪ ತಾಳಿ ಬೇಕಾರೆ ಬರಲಿ, ಮಾಯೆ ಎಂಥ ರಾಯಲ್ ರೂಪದಲ್ಲಿ ನನ್ನನ್ನು ಎದುರು ಹಾಕೊಳ್ಳಿಕ್ಕೆ ಬೇಕಾರೆ ಬರಲಿ, ನಾನು ಸ್ನೇಹದ ಸಾಗರದಲ್ಲಿ ಮುಳುಗಿಬಿಟ್ಟಿದ್ದೀನಿ. ಆಗ ಮಾಯೆಯ ಶಕ್ತಿ ಸಮಾಪ್ತಿಯಾಗುತ್ತದೆ. ಯಾವ ರೂಪದಲ್ಲಿ ಮಾಯೆ ಬೇಕಾರೆ ಬರಲಿ, ಎಂಥ ಕಷ್ಟಗಳು ಬೇಕಾರೆ ಬರಲಿ, ಪರಿಶ್ರಮನಿಸಲಿ ಸಮಸ್ಯೆ ಬರಲಿ, ಏನಾದರೂ ಬರಲಿ, ಮಾಯೆ ಯಾವ ರೂಪ ತಾಳಿ ಬಂದರೂ ಪರವಾಗಿಲ್ಲ. ಎಲ್ಲೋ ಬೇಕು ನಾವು ಸ್ನೇಹಕ್ಕೆ ಸಾಗರ್ ಮೇ ಸಮಾಜವು. ಮಾಯೆಯ ಶಕ್ತಿ ಸಮಾಪ್ತಿಯಾಗುತ್ತದೆ. ಆಪಕ್ಕೆ ಸಮಾನಕ್ಕೆ ಶಕ್ತಿ ಚೂಮಂತ್ರ ನಹಿ ಶಿವಮಂತ್ರ ಬನ್ ಜಾತಿಯ. ಬಾಬನ ಸ್ನೇಹದಲ್ಲಿ ಮುಳುಗಿಬಿಟ್ರೆ ಅದೇ ಶಿವಮಂತ್ರ. ಬಾಬನ ಸ್ನೇಹದಲ್ಲಿ ತಲ್ಲೀನಾಗಿಬಿಡಿ, ಅದೇ ಶಿವಮಂತ್ರ. ಸಬಕೆ ಪಾಸ್ ಶಿವಮಂತ್ರಕ್ಕೆ ಶಕ್ತಿ ಹೇ ಕೋ ಜಾತಿ ಹೋ, ಶಿವಮಂತ್ರದ ಶಕ್ತಿ ಇದೆಯಾ? ಚೂಮಂತ್ರ ಶಿವಮಂತ್ರ ಕೋ ಜಾತಿ ಹೋ, ಬಾಬನ ಪ್ರೀತಿಯಲ್ಲಿ ಮುಳುಗಿಬಿಡ್ತೀರಾ? ಶಿವ ಸ್ನೇಹ ಮೇ ಸಮಾಜವು ಸಿರ್ಫ್ ಡುಬುಕಿ ಮಾರ್ಕರ್ ನೈ ನಿಕುಲು, ಬರೇ ಏನದು ಮುಳುಗಿ ಹೇಳುವುದಲ್ಲ,
ಮುಳುಗಿಯೇ ಬಿಡಿ. ಶಿವಸಾಗರನಲ್ಲಿ, ಪ್ರೀತಿಯ ಸಾಗರನಲ್ಲಿ ಮುಳುಗಿಬಿಡಿ. ಡುಬುಕಿ ಲಗಾನ ಅಂದರೆ ಏನು? ಮುಳುಗುದು, ಹೊರಬರೋದು, ಮುಳುಗುದು, ಹೊರಬರೋದು. ಹೊರ ಬರಲಿಕ್ಕೇನೆ ಹೋಗಬೇಡಿ, ಶಿವಸಾಗರ್ನಲ್ಲಿ ಮುಳುಗಿಬಿಡಿ. ತೋಡ ಪಾಯ ಸಮಯ ಸ್ಮೃತಿ ಮೆರತೆ ನಾ ಮೀಠಾ ಬಾಬಾ ಪ್ಯಾರ ಬಾಬಾ. ಡುಬುಕಿ ಲಗಾಕರ್ ಫಿಕರ್ ನಿಕಲ್ ಜಾತೆ ಹೋ, ಮಾಯಕ್ಕೆ ನಜರ್ ಪಡಿ ಜಾತಿ ಹೇ. ಕೆಲವೊಮ್ಮೆ ಮೀಠಾ ಬಾಬಾ ಪ್ಯಾರ ಬಾಬಾ ಅಂತ ಮುಳುಗ್ತೀವಿ, ಇದ್ದಕ್ಕಿದ್ದಂಗೆ ಹೊರ ಬರ್ತೀರಿ. ಅಷ್ಟೊತ್ತಿಗೆ ಮಾಯೆಗೆ ದೃಷ್ಟಿ ಬೀರ್ತದೆ ನಿಮ್ಮ ಮೇಲೆ. ಸಮಾಜವೋ ಏನಾಗಬೇಕೀಗ? ಸಮಾವೇಶಗೊಂಡು ಬಿಡಿ, ಮುಳುಗಿಬಿಡಿ, ಲವ್ಲೀನಾಗ್ರಿ. ತೋ ಮಾಯಾಕಿ ನಜರ್ಸೆ ದೂರ್ ಹೋಜಾಯಂಗೆ. ಮಾಯೆಯ ದೃಷ್ಟಿಯೇ ನಮ್ಮ ಮೇಲೆ ಬೀಳಲಿಕ್ಕೆ ಸಾಧ್ಯ ಇಲ್ಲ. ತೋ ಕುಚ್ಚು ಬಿ ನಹಿ ಆಯತು. ನಿಮಗೇನು ಮಾಡಲಿಕ್ಕೂ ಬರದಿದ್ದರೂ ಸ್ನೇಹಕ್ಕೆ ಶಕ್ತಿ ಜನ್ಮಕ ವರದಾನ ಹೇ. ಉಸ್ ವರದಾನ್ ಮೇ ಕೋಚಾವು. ಸ್ನೇಹದ ಶಕ್ತಿ ಬೈ ಬರ್ತ್ ನಮಗೆ ಸಿಕ್ಕಿದಂಥ ವರದಾನ. ಬಾಬನ ಸ್ನೇಹ ಇದ್ದದಕ್ಕೆ ನಾವು ಬಂದಿವಿ, ಬಾಬನ ಸ್ನೇಹದಲ್ಲೇ ಮುಳುಗಿವಿ. ಬಾಬಾ ಅಂತಾರೆ, ಏನು ಮಾಡಲಿಕ್ಕೆ ಬರದಿದ್ದರೂ ಪುರುಷಾರ್ಥ ಏನು ಮಾಡಿದ್ರೆ ಸಾಕು, ಈ ವರದಾನದಲ್ಲಿ ಮುಳುಗಿಬಿಡಿ, ಸ್ನೇಹದ ಶಕ್ತಿಯಲ್ಲಿ ಮುಳುಗಿಬಿಡಿ. ಕೋಜಾನ ನೇಯಾತ ಸ್ನೇಹತ್ವ ಸಹಜೇನ? ಮುಳುಗಲಿಕ್ಕೆ ಬರಂಗಿಲ್ವಾ? ಸ್ನೇಹ ಸಹಜ ಅಲ್ವಾ? ಸಬಕ ಅನುಭವ ಏನ? ಕೋಯಿ ಹೇ ಜಿಸ್ಕೋ ಬ್ರಾಹ್ಮಣ ಜೀವನ ಮೇ ರುವಾನಿ ಸ್ನೇಹ ಕಾ ಅನುಭವ ನಹಿ ಹೋ. ಯಾರ ಇದ್ದೀರೇನು ಅಂತವರು ಹೇ ಕೋಯಿ, ನನಗೆ ಆತ್ಮಿಕ ಸ್ನೇಹದ ಅನುಭವನೇ ಆಗಿಲ್ಲ ಅನ್ನೋರಿದ್ದೀರಾ? ಯಾರಾದರೂ ಯಾರಿದ್ದೀರಾ? ಎಲ್ಲ ನೀವು ಬಂದು ಕುಂತಿದ್ದೀರಿ ಅಂದರೆ ಏನು ಕಾರಣ? ಬಾಬನ ಜೊತೆ ಸ್ನೇಹ, ಬಾಬನ ಜೊತೆ ಸ್ನೇಹ ಇದ್ದದಕ್ಕೇ ಮುರಳಿಯ ಜೊತೆಗೆ ಸ್ನೇಹ, ಬಾಬನ ಜೊತೆ ಸ್ನೇಹ ಇದ್ದದಕ್ಕೇ ಸೇವೆಯ ಮೇಲೆ ಸ್ನೇಹ, ಬಾಬನ ಜೊತೆಗೆ ಸ್ನೇಹ ಇದ್ದದಕ್ಕೇ ಅವನ ನೆನಪು ಮಾಡ್ತೀವಿ, ಮೀಠ ಬಾಬಾ ಪ್ಯಾರ ಬಾಬಾ ಅಂತೀವಿ. ಇದೇನೋ ಇಲ್ಲ, ಸ್ನೇಹದಲ್ಲಿ ಮುಳುಗಿದೀವೋ ಇಲ್ಲ. ಬಾಬಾ ಅಂತಾರೆ, ಸ್ನೇಹ ಹೇ ಸಹಜ ಯೋಗ ಹೇ, ಸ್ನೇಹಮೇ ಸಮಾನ ಹೇ ಸಂಪೂರ್ಣ ಜ್ಞಾನ ಹೇ. ಯೋಗ ಅಂದ್ರೇನು? ಸ್ನೇಹವೇ ಸಹಜ ಯೋಗ. ಸ್ನೇಹದಲ್ಲಿ ಮುಳುಗುದಂದ್ರೇ ಸಂಪೂರ್ಣ ಜ್ಞಾನ, ಸಂಪೂರ್ಣ ಜ್ಞಾನ. ಆಜಕ್ಕೆ ದಿನಕ ಮಹತ್ವ ಬಿ ಸ್ನೇಹ. ನಿಮ್ಗೊತ್ತಿದ್ದೀವಿ ಜನವರಿ 18ರ ಮುರಳಿ, ಇವತ್ತಿನ ದಿನದ ಮಹತ್ವತೆ ಏನು? ಸ್ನೇಹ. ಜನವರಿ 18ಕ್ಕೆ ಎಲ್ಲರೂ ಬಾಬಾ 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 ಅಂತ ಸ್ನೇಹದಲ್ಲಿ ಮುಳುಗುವ ದಿನ ಇವತ್ತು. ಸ್ನೇಹದ ದಿನ ಅಮೃತ್ ವೇಳೆ ಸೇ ವಿಶೇಷ ಕಿಸ್ ಲಹರ್ ಮೇ ಲಹರ ರಹೇ ಹೋ. ಅಮೃತ್ ವೇಳೆಯಿಂದ ಯಾವ ಅಲೆಗಳಲ್ಲಿ ತೇಲಾಡ್ತಾ ಇದ್ದೀರಿ? ವಾಪ್ತಾದಕ್ಕೆ ಸ್ನೇಹ ಮೇಹಿ ಲೆಹರ ರಹೇವನ ಸರ್ವಾತ್ಮಕ್ಕೆ ಅಂದರ್ ಏಕ ಬಾಪಕ್ಕೆ ಸಿವಾಯ್ ಅವ್ರ ಕೊಚ್ಚಿಯಾದರ. ಹಾ, ಎಲ್ಲ ಬಾಬನ ಮಕ್ಕಳಿಗೂ ಬಾಬಾ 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 ಬಿಟ್ಟು ಬೇರೆ ಏನಾರು ನೆನಪಿತ್ತಾ? ಅಮೃತ ವೇಳೆಯಿಂದ ಬಾಬನ ಸ್ನೇಹದ ಅಲೆಗಳಲ್ಲಿ ತೇಲಾಡ್ತಿದ್ದೀರಲ್ವಾ? ಜನವರಿ 18 ದಿನ ನೆನಪು ಮಾಡ್ಕೊಳ್ಳಿ. ಇವತ್ತು ಈ ಮುರಳಿ ಕೇಳ್ತಿದ್ದೀವಿ ಅಂದರೆ ಇವತ್ತೂ ನಮ್ಮದು ದಿನ ಹೆಂಗಿರ್ಬೇಕು? ಸ್ನೇಹದ ದಿನವಾಗಿಯೇ ಇರಬೇಕು. ಸಹಜ ಯಾದರೆ ಹೀನ ಮೆಹನತ್ ಕರ್ನಿ ಪಡಿ, ಸಹಜ ಕೈಸೆ ಬನ್ನಿ. ಬಾಬನ ನೆನಪು ನೆನಪು ನೆನಪು, ಏಕದಮ್ ಅಂತರ್ಮುಖತೆ, ಮೌನ, ಏನು ಕಷ್ಟಪಟ್ಟಲ್ಲ, ಭಾಳ ನ್ಯಾಚುರಲ್ಲಾಗಿ ಬಾಬನ ಸ್ನೇಹದಲ್ಲಿ ಮುಳುಗಿರ್ತೀವಿ. ಕಾರಣ ಏನು? ಸ್ನೇಹಕ್ಕೆ ಕಾರಣ ತೋ ಕ್ಯಾ ಸಿರ್ಫ್ ಆಜಕ ದಿನ ಸ್ನೇಹಕ ಹೇ, ಕೇವಲ ಇವತ್ತು ಜನವರಿ 18 ಒಂದೇ ದಿನ ಸ್ನೇಹದ ದಿನನ ಹೇಳಿ. ಬಾಬ ಹೇಳ್ತಾರೆ, ಸಂಗಮ ಯುಗ ಹೇ ಹಿ ಪರಮಾತ್ಮ ಸ್ನೇಹಕ ಯುಗ, ಸಂಗಮ ಯುಗ ಪರ್ಯಂತ ಸ್ನೇಹದ ಯುಗ. ಪ್ರತಿದಿನ ಪ್ರತಿ ಕ್ಷಣ ಬಾಬಾ ಮೇರ ಬಾಬಾ ಪ್ಯಾರ ಬಾಬಾ ಸ್ನೇಹದಲ್ಲಿ ಮುಳುಗ್ರಿ. ಇದು ಸಂಗಮ ಯುಗ.
ಪರಮಾತ್ಮ ಸ್ನೇಹಕ ಯುಗ ಈ ಯುಗದ ಮಹತ್ವತೆಯನ್ನು ತಿಳಿದು ಸ್ನೇಹಕ್ಕೆ ಅನುಭೂತಿಯೊಂಕು ಅನುಭವಕರು ಸ್ನೇಹಕ ಸಾಗರ್ ಸ್ನೇಹಕ್ಕೆ ಹಿರಿ ಮತ್ಯೊಂಕಿ ತಾಲಿಯ ಬರ್ಕರ್ ದೇರಹೇ ಸ್ನೇಹದ ಸಾಗರ ಬಾಬಾ ಸ್ನೇಹದ ಮುತ್ತು ರತ್ನಗಳನ್ನು ಬೊಗಸಿ ತುಂಬಿ ತುಂಬಿ ನಮಗೆ ಕೊಡ್ತಾ ಇದ್ದಾರೆ ಸ್ನೇಹದ ಮುತ್ತು ರತ್ನಗಳನ್ನು ಬೊಗಸಿ ತುಂಬಿ ತುಂಬಿ ಕೊಡ್ತಿದ್ದಾರೆ ತಮ್ಮನ್ನು ಸದಾ ಭರ್ಪೂರ್ಕರು ಸ್ನೇಹದ ಸಾಗರದಲ್ಲಿ ಮುಳುಗಿ ಬಾಬಾ ಕೊಡುವ ಸ್ನೇಹದ ಮುತ್ತು ರತ್ನಗಳನ್ನು ನಾವು ಬೊಗಸೆ ತುಂಬ ಕೊಡೋದನ್ನು ತಗೊಳ್ತಾ ತಗೊಳ್ತಾ ಸದಾ ಕಾಲಕ್ಕೂ ಭರ್ಪೂರಾಗಿರಿ ತೋಡೇಸಿ ಅನುಭವಿ ಖುಷಿನೇ ಓಜಾವು ಸಂಪನ್ನ ಬನು ಸ್ವಲ್ಪದರಲ್ಲೇ ಖುಷಿ ಪಡ್ಲಿಕ್ಕೆ ಹೋಗ್ಬೇಡಿ ಸಂಪನ್ನಾಗಿರಿ ಭವಿಷ್ಯ ಮೇತು ಸ್ಥೂಲ ಹೀರಮೂರ್ತಿಯನ್ನು ಸಜೆಂಗಿ ಸತ್ಯಯುಗದಲ್ಲಿ ಭವಿಷ್ಯದಲ್ಲಿ ವಜ್ರ ವೈಡೂರ್ಯದಿಂದ ನಾವು ಶೃಂಗರಿಸಲ್ಪಡ್ತೀವಿ ವಜ್ರ ವೈಡೂರ್ಯದಿಂದ ಸಂಪನ್ನ ಇರ್ತೀವಿ ಆದರೆ ಏ ಪರಮಾತ್ಮ ಪ್ಯಾರಿಕೆ ಹೀರೆ ಮೋತಿ ಅನ್ಮೋಲ್ ಹೇ ಇಸ್ಸೆ ಸದಾ ಸಜೆ ಸಜಾಯೇ ರಹು ಪರಮಾತ್ಮನ ಪ್ರೀತಿಯ ವಜ್ರ ವೈಡೂರ್ಯದಿಂದ ನಿಮ್ಮನ್ನು ಸದಾ ಕಾಲಕ್ಕೂ ಶೃಂಗರಿಸಿಕೊಳ್ಳಿ ಕಣ್ಣಲ್ಲಿ ಮುಖದಲ್ಲಿ ಬಾಯಲ್ಲಿ ನಡಿಗೆಯಲ್ಲಿ ಸೇವೆಯಲ್ಲಿ ಎಲ್ಲದರಲ್ಲಿ ಬಾಬನ ಪ್ರೀತಿ ಕಾಣ್ತಾ ಇರಬೇಕು ಬಾಬನ ಪ್ರೀತಿಯೇ ನನಗೆ ಶೃಂಗಾರ ಚಾರೋ ಓರ್ಕೆ ಬಚ್ಚೊಂಕಿ ಯಾದ್ ಸ್ನೇಹಕ್ಕೆ ಗೀತ್ ನೋಡೋಣ ಒಂದು ಸ್ನೇಹದ ಗೀತೆ ಹಾಡ್ರಿ ಸ್ನೇಹದ ಗೀತೆ ಹಾಡ್ರಿ ಒಂದು ಹೃದಯ ತುಂಬಿ ಸ್ನೇಹದಿಂದ ಬಚ್ಚೊಂಕೆ ದಿಲ್ಕ ಗೀತ್ ಬಾಪ್ತಾದಕ್ಕೆ ಯಾದ ಯಾವ್ದು ಹಾಡ್ತೀರಿ ನಾನು ಯಾವಾಗಲೂ ಒಂದು ಅನುಭವ ಮಾಡ್ತಿದ್ದೆ तेरे प्यार की किरणे आए मेरा मन तुझ में को जाए तेरे प्यार की किरणे आए मेरा मन तुझ में को जाए तुझको देखते रहे नैना तुझको देखते रहे नैना कोई भी दूजा नहीं पाए हर पल तेरे गुण गाऊं मैं बाबा पल पल तेरे गुण गाऊं मैं ನೀವು ಪ್ರೀತಿ ಮಾಡುವ ಒಂದು ಹಾಡಾಡಿ ಹೃದಯ ತುಂಬಿ ಪ್ರೀತಿಯಿಂದ ಹಾಡಬೇಕು ಯಾವಾಗ ಪ್ರೀತಿ ಇದ್ದಾಗನೇ ಅಲ್ವಾ ಹಾಡು ಲೌಕಿಕದಲ್ಲಿ ಸಹಿತ ಸಿನಿಮಾದಲ್ಲಿ ಲವರ್ಸ್ ಒಬ್ರಿಗೊಬ್ರು ಪ್ರೀತಿ ಮಾಡೋದು ಯಾವುದ್ರ ಮೂಲಕ ಹಾಡ್ತಾರೆ ಆ ಪರ್ವತದಿಂದ ಅಲ್ಲೊಬ್ಬಳು ಓಡಿ ಬರ್ತಾಳೆ ಇವನೊಬ್ಬ ಓಡಿ ಬರ್ತಾನೆ ಹಾಡು ಆ ಪ್ರೀತಿ ಲವ್ ಮಾಡೋದು ಯಾವುದರಲ್ಲಿ ಹಾಡಿನಲ್ಲೇ ಲವನ್ನು ತೋರಿಸ್ತಾರೆ ಈಗ ಬಾಬಾ ತಿಳಿಸ್ತಿದ್ದಾರೆ ನಿಮ್ಮ ಹೃದಯದ ಪ್ರೀತಿ ಸ್ನೇಹದ ಗೀತೆ ನಿಮ್ಮ ಹೃದಯದಲ್ಲಿ ಯಾವ ಗೀತೆ ಹಾಡಿಬಿಡ್ತದೆ ಬಾಪ್ತಾದ ಸುಂತೆರತೆ ಏನು ಮಾಡ್ತಾರೆ ನಮ್ಮ ಗೀತೆಯನ್ನು ನೀವೇನು ಬಾಯ್ಬಿಟ್ಟು ಹಾಡಬೇಕಂತಿಲ್ಲ ಅದು ಹೃದಯದ ಗೀತೆ ಬಾಪ್ತಾದ ಕೇಳ್ತಾ ಇರ್ತಾರೆ ಲೇಕಿನ್ ಆಜ್ ವಿಶೇಷ ಸ್ನೇಹ ಸ್ವರೂಪ ಬಚ್ಚೋಂಕು ಸ್ನೇಹಕ್ಕೆ ರಿಟರ್ನ್ ಮೇ ಸದಾ ಸ್ನೇಹಿ ಭವ ಯಾವ ವರದಾನ ಸದಾ ಸ್ನೇಹಿ ಭವ ಸದಾ ಸ್ನೇಹಕ್ಕೆ ವರದಾನ್ ದ್ವಾರ ಸಹಜ ವೃತ್ತಿ ಕಲಕ ವಿಶೇಷ ಫಿರ್ಸೆ ವರದಾನ್ ದೇರಹೆ ಸ್ನೇಹದಲ್ಲಿದ್ದರೆ ಸಾಕು ಸದಾ ಹಾರುವ ಕಲೆಯಲ್ಲಿರ್ತೀವಿ ನಮಗೆ ಉಮಂಗ್ ಉತ್ಸಾಹ ಇದೆ ಅಂದರೆ ಕಾರಣ ಏನು ಸ್ನೇಹ ನನಗೆ ಯಾವುದೇ ಪರಿಶ್ರಮನೇ ಇಲ್ಲ ಕಾರಣ ಏನು ಸ್ನೇಹ ನಾನು ಸದಾ ಖುಷಿ ಖುಷಿಯಲ್ಲಿದ್ದೀನಿ ಹಗುರವಾಗಿದ್ದೀನಿ ನಿಶ್ಚಿಂತವಾಗಿದ್ದೀನಿ ಕಾರಣ ಏನು ಸ್ನೇಹ ದಿನ ಕ್ಲಾಸಿಗೆ ಬರ್ತಿದ್ದೀನಿ ಕಾರಣ ಏನು ಸ್ನೇಹ ಏನು ಹೇಳಿದರು ಹೃದಯ ತುಂಬಿ ಸೇವೆಯಲ್ಲಿ ಕುಣಿತೀನಿ ಕಾರಣ ಏನು ಸ್ನೇಹ ನೋಡಿ ಎಲ್ಲದಕ್ಕೂ ಆಧಾರ ಯಾವುದು ಸ್ನೇಹ ಇವತ್ತು ಯಾವ ವರದಾನ ಕೊಡ್ತಿದ್ದಾರೆ ಬಾಬಾ ಸದಾ ಸ್ನೇಹಿ ಬಾಬಾ ಸದಾ ಸ್ನೇಹಿ ಬಾಬಾ ಈ ವರದಾನ ನಮಗೆ ವಿಶೇಷ ಹಾರುವ ಕಲೆಯ ಅನುಭೂತಿ ಮಾಡಿಸ್ತದೆ ಸದಾ ಜೈಸೆ ಚೋಟೆ ಬಚ್ಚೆ ಹೋತಿ ಸಣ್ಣ ಮಕ್ಕಳು ಏನು ಮಾಡ್ತವೆ ಏನಾದ್ರು ಕಷ್ಟ ಬಂದ ಕೂಡಲೇ ಕೊಯ್ ಬಿ ಮುಷ್ಯಲ್ ಬಾತ ಆಯೇಗಿ ಕೊಯ್ ಬಿ ಪರಿಸ್ಥಿತಿ ಆಯೇಗಿ ಏನು ಮಾಡ್ತವೆ ಸಣ್ಣ ಮಕ್ಕಳು ಒಂದು ನಾಯಿ ಓಡಿಸ್ಕೊಂಡು ಬಂದಂತ ತಿಳ್ಕೋಣ
ಪರಿಸ್ಥಿತಿ ಬಂತು, ಇನ್ನೊಂದು ಏನೋ ಕಷ್ಟ ಬಂತು, ಸಣ್ಣ ಮಕ್ಕಳು ಏನು ಮಾಡ್ತು ಏನು ಮಾಡ್ತು ಅಮ್ಮ ಅಂತ ಹೇಳ್ಕೊಂಡು ಮಾತು ಪಿತಾಕಿ ಗೋಧಿ ಮಿಸ್ ಸಮಾಜ ಹೆಂಗೆ ಓಡಿ ಬಂದು ಎಲ್ಲಿ ಬರ್ತವೆ, ಒಂದು ಮಮ್ಮಿ ಹತ್ತಿರ ಇಲ್ಲರ ಡ್ಯಾಡಿ ಹತ್ತಿರ ಅವರ ಮಡಿಲಲ್ಲಿ ಹೋಗಿ ಕುಂತು ಬಿಡ್ತವೆ. ಐಸೇ ಏನು ಮಾಡ್ಬೇಕು, ಏಕ್ ಸೆಕೆಂಡ್ ಮೇ ಸ್ನೇಹಕ್ಕೆ ಗೋಧಿ ಮೇ ಸಮಾಚಾವೋ ತೊ ಮೆಹನತ್ ಸೆ ಬಚ್ಚ ಜಾಯಂಗೆ. ಒಂದು ಸೆಕೆಂಡಿಗೆ ಸ್ನೇಹದ ಮಡಿಲಿನಲ್ಲಿ ಸಮಾವೇಶಗೊಂಡು ಬಿಡಿ, ಮೆಹನತ್ತಿನಿಂದ ಮುಕ್ತರಾಗ್ತೀವಿ. ಒಂದು ಸೆಕೆಂಡಿಗೆ ವೃತ್ತಿ ಕಲಾದ್ವಾರ ಬಾಪ್ತಾದಕ್ಕೆ ಪಾಸ್ ಪೌಂಚ್ ಜಾವು. ಒಂದೇ ಸೆಕೆಂಡಿಗೆ ಹಾರುವ ಕಲೆಯ ಮೂಲಕ ಬಾಪ್ತಾದರವರ ಹತ್ತಿರ ಬಂದು ಸೇರ್ಕೊಂಬಿಡಿ. ಕೈಸಿ ಬಿ ಸ್ವರೂಪಮೇ ಮಾಯಾ, ಕೈಸಿ ಬಿ ಸ್ವರೂಪಮೇ ಆಯು ಬಿ ಮಾಯಾ, ದೂರ್ ಸೇ ಬಿ ಆಪಕೋ ಚೂನಹಿ ಸಕೇಗಿ. ಆವಾಗ ಮಾಯ ನಮ್ಮನ್ನು ಎಂದಿಗೂ ಯಾವ ಕಾರಣಕ್ಕೂ ನಮ್ಮನ್ನು ಟಚ್ ಮಾಡಲಿಕ್ಕೂ ಸಾಧ್ಯ ಇಲ್ಲ, ನಮ್ಮನ್ನು ಮುಟ್ಟಂಗಿಲ್ಲ. ಎಲ್ಲಿ ಸೇರ್ಕೊಂಬಿಡ್ಬೇಕಾ, ಬಾಬನ ಮಡಿಲಲ್ಲಿ ಬಂದು ಬಿಡಬೇಕು. ಹಾಂ, ಯಾಕೆ ಅಂದರೆ ಪರಮಾತ್ಮ ಛತ್ರ ಛಾಯಾಕೆ ಅಂದರ್ ತೊಕ್ಯ ಲೇಕಿನ್ ದೂರ್ ಸೇ ಬಿ ಮಾಯಾಕೆ ಛಾಯಾ ಆನಹಿ ಸಕ್ತಿ. ಸ್ನೇಹದ ಶಕ್ತಿ ನನ್ನ ಪಾಲಿಗೆ ಛತ್ರ ಛಾಯೆ. ಈ ನೆರಳಿನಲ್ಲಿ ಮಾಯೆಯ ನೆರಳು ತಗಲಿಕ್ಕೆ ಸಾಧ್ಯ ಇಲ್ಲ. ತೋ ಬಚ್ಚ ಬನನ ಗೋಧಿ ಮೇ ಸಮಾಜಾನ, ಅರ್ಥಾತ್ ಬಚ್ಚ ಬನನ ಗೋಧಿ ಮೇ ಸಮಾಜಾನ, ಅರ್ಥಾತ್ ಮಾಯಾ ಸೇ ಪಚ್ಚನ ಬಚ್ಚ ಬನ್ನ ತೋ ಅಚ್ಚ ಹೆನ. ಸಣ್ಣ ಮಗುವಾಗಿ ಬಿಡಿ, ಓಡಿ ಬಂದು ಬಾಬನ ಮಡಿಲಲ್ಲಿ ಸೇರ್ಕೊಂಬಿಡಿ. ಆವಾಗ ಮಾಯೆಯಿಂದ ಬಚ್ಚವಾಗ್ತೀವಿ. ಬಚ್ಚ ಆಗುವಂಥದ್ದು ಅಚ್ಚ ಅಲ್ವಾ? ಬಚ್ಚ ಬನ್ನಕ ಅರ್ಥ ಹೀ ಹೇ ಸ್ನೇಹಮೇ ಸಮಾಜನ. ಸಣ್ಣ ಮಗುವಾಗಿ ಬಿಡಬೇಕು. ಏನಾದ್ರು ಕಷ್ಟ ಬಂತು, ಪರಿಸ್ಥಿತಿ ಬಂತು, ತೊಂದರೆ ಆಯಿತು, ನಿನ್ಗೆ ಏನಾದ್ರು ಮೆಹನತ್ತಾಯಿತು, ಸುಮ್ಮನೆ ಬಾಬಾ ಮೇರಾ ಬಾಬಾ ಪ್ಯಾರ ಬಾಬಾ ಅಂತವನ ಮಡಿಲಿಯಲ್ಲಿ ಬಂದು ಸೇರ್ಕೊಂಬಿಡಿ. ಮೆಹನತ್ಸೆ ಬಚ್ಚ ಜಾಯಂಗೆ, ಮಾಯಾಸೆ ಬಚ್ಚ ಜಾಯಂಗೆ, ಕಷ್ಟಸೆ ಬಚ್ಚ ಜಾಯಂಗೆ, ಮೆಹನತ್ಸೆ ಬಚ್ಚ ಜಾಯಂಗೆ. ಸುಸ್ತಾಯ್ತಾ, ನೋವಾಯ್ತಾ, ಕಷ್ಟ ಆಯ್ತಾ, ಏನಾದ್ರೂ ಹೆದರ್ಲಿಕ್ಕೆ ಹೋಗಬೇಡಿ. ಬಾಬನ ಮಡಿಲು ವಿಶಾಲ ಮಡಿಲಿದೆ, ಅಲ್ಲಿ ಬಂದು ಸೇರ್ಕೊಂಬಿಡಿ. ಬಾಬರವರ ಸ್ನೇಹನೇ ನನ್ನ ಪಾಲಿಗೆ ಛತ್ರ ಛಾಯೆ ಬಾಬಾ ತಿಳಿಸ್ತಾರೆ. ಆದ್ದರಿಂದ ಯಾವಾಗಲೂ ನಾವು ಯಾರಾಗಿರಬೇಕು, ಮೈ ಬಾಬಾಕ ಬಚ್ಚ ಹ್ಞೂ ಬಚ್ಚ ಬನ್ನ ಬೌತ ಅಚ್ಚ ಹೇ ಅಚ್ಚ ಚಾರೋ ಊರ್ಕೆ ದಿಲಾರಾಮ್ಕೆ ದಿಲ್ ಮೇ ಸಮಾಯ ಹುಯ ಬಚ್ಚೋಂಕೋ ಸದಾ ಮೆಹನತ್ಕೋ ಮೊಹಬ್ಬತ್ ಮೇ ಪರಿವರ್ತನ ಕರ್ನೆ ವಾಲಿ ಶಕ್ತಿಶಾಲಿ ಆತ್ಮಕೋ ಸದಾ ಪರಮಾತ್ಮ ಸ್ನೇಹಕ್ಕೆ ಸಂಗಮಯಕ್ಕೋ ಮಹಾನ್ ಅನುಭವ ಕರ್ನೆ ವಾಲಿ ಶ್ರೇಷ್ಠಾತ್ಮಕೋ ಸದಾ ಸ್ನೇಹಕ್ಕೆ ಶಕ್ತಿ ಸೆ ಬಾಪಕ್ಕೆ ಸಾತ್ ಅವ್ರ ದುವಾಂಕೆ ಸಾತ್ಕೋ ಅನುಭವ ಕರ್ ಅವ್ರಂಕೋ ಬಿ ಕರಾನೆ ಅನುಭವ ಕರಾನೆ ವಾಲಿ ವಿಶೇಷಾತ್ಮಕೋ ಸದಾ ಸ್ನೇಹಕ್ಕೆ ಸಾಗರ್ ಮೇ ಸಮಾಯ ಹುಯೇ ಸಮಾನ್ ಬಚ್ಚೋಂಕೋ ಸ್ನೇಹಕ್ಕೆ ಸಾಗರ್ ಬಾಪ್ ತದಕ ಯಾದ್ ಪ್ಯಾರ್ ಔರ್ ನಮಸ್ತೆ. ಎಂಥ ಟೈಟಲ್? ದಿಲಾರಾಮ ತಂದೆಯ ದಿಲ್ಲಲ್ಲಿ ಸಮಾವೇಶಗೊಂಡಿರುವ ಮಕ್ಕಳು ಪರಿಶ್ರಮವನ್ನು ಪ್ರೀತಿಗೆ ಪರಿವರ್ತನೆ ಮಾಡಿಕೊಂಡಿರುವ ಶಕ್ತಿಶಾಲಿ ಆತ್ಮಗಳು ಸದಾ ಪರಮಾತ್ಮನ ಸ್ನೇಹದ ಸಂಗಮ ಯುಗದ ಮಹಾನತೆ ಅನುಭವ ಮಾಡುವ ಶ್ರೇಷ್ಠ ಆತ್ಮಗಳು ಸ್ನೇಹದ ಶಕ್ತಿಯಿಂದ ಬಾಬನ ಜೊತೆಗಿದ್ದು ಆಶೀರ್ವಾದದ ಹಸ್ತದ ಅನುಭವ ಮಾಡುವ ಅನ್ಯರಿಗೂ ಅನುಭವ ಮಾಡಿಸುವ ವಿಶೇಷಾತ್ಮಗಳು ಸದಾ ಸ್ನೇಹದ ಸಾಗರದಲ್ಲಿ ಸಮಾವೇಶಗೊಂಡಿರುವ ಸಮಾನ ಮಕ್ಕಳಿಗೆ ಸ್ನೇಹದ ಸಾಗರ ಬಾಪ್ತಾದರವರ ಸ್ನೇಹ ಪ್ರೀತಿ ಮತ್ತು ನಮಸ್ತೆ.
ಹೆಂಗೆ ಟೈಟಲ್ ಕೊಟ್ಟು ನಮ್ಮನ್ನು ಆ ಸ್ಥಿತಿಯಲ್ಲಿ ಸೆಟ್ ಮಾಡಿ ಮತ್ತೆ ಬಾಬಾ ನಮಸ್ತೆ ಕೊಡ್ತಾರೆ. ದಾದಿಯರು ಬಾಬನ ಮುಂದೆ ಕುಂತಿದ್ರು. ದಾದಿಯರ ಜೊತೆಗೆ ಬಾಬಾ ಮಾತಾಡ್ತಾರೆ, ಇವತ್ತಿನ ದಿನ ಕ್ಯಾಕ್ಯಾ ಯಾದಾಯ ಜನವರಿ 18. ದಾದಿಗೆ ಕೇಳ್ತಿದ್ದಾರೆ, ಏನೇನು ನೆನಪಂತಿವತ್ತು? ವಿಶೇಷ ವಿಲ್ಪವರಿಗೆ ಹಾತ್ ಯಾದಾಯೇ. ಪ್ರಕಾಶ್ಮಣಿ ದಾದಿಗೆ ಕೇಳೋದು, ವಿಲ್ಪವರ್ನ ಹಸ್ತ ನೆನಪಿ ಬಂತ? ಬ್ರಹ್ಮ ಬಾಬಾ ದೇಹ ಬಿಡಬೇಕಾದ್ರೆ ತನ್ನ ಹಸ್ತವನ್ನು ದಾದಿಯ ಹಸ್ತದ ಮೇಲಿಟ್ಟು ಎಲ್ಲ ವಿಲ್ಪವರನ್ನು ಏನು ಮಾಡಿದರು, ಟ್ರಾನ್ಸ್ಫರ್ ಮಾಡಿದರು ದಾದಿಗೆ, ಬಾಬನ ಕೋಣೆಯೊಳಗೆ. ನೆನಪಂತ? ವಿಲ್ಪವರ್ ಸಬ್ ಕಾರ್ಯ ಸಹಜಕರದಿತಿಯ. ಆ ವಿಲ್ಪವರ್ ಎಲ್ಲ ಕೆಲಸವನ್ನು ಸಹಜವಾಗಿ ಮಾಡಿಸ್ತಾ ಇದೆ. ಬ್ರಹ್ಮ ಬಾಪ ಜಾದ ಯಾದಾಯ ಬಾಪ್ತದ ದೋನೋ ಯಾದರೆ. ಬ್ರಹ್ಮ ಬಾಬ ಜಾಸ್ತಿ ನೆನಪಿ ಬಂದ್ರ ಇವತ್ತು, ಅಥವಾ ಬಾಪ್ತದ ಇಬ್ಬರು ನೆನಪಿ ಬಂದ್ರ ಕೇಳ್ತಿದ್ದಾರೆ ಬಾಬಾ. ಫಿರ್ ಬಿ ಬ್ರಹ್ಮ ಬಾಪಕ್ಕೆ ಯಾದಕ್ಕೆ ಚರಿತ್ರೆ ಸಭಿಕ ವಿಶೇಷ ಯಾದಾತೆ ರೇ. ಜನವರಿ 18 ಅಂದರೆ ಬ್ರಹ್ಮ ಬಾಬರವರ ವಿಶೇಷ ಚರಿತ್ರೆ ನೆನಪಿ ಬರ್ತದೋ ಇಲ್ಲ? ಹೆಂಗಿದ್ರು ಬಾಬಾ, ಹೆಂಗೆ ಮಾತಾಡಿದರು, ಹೆಂಗೆ ನಮಗೆ ಮಕ್ಕಳನ್ನು ಬೆಳೆಸಿದರು, ಹೆಂಗೆ ವಿಲ್ ಪವರ್ ಕೊಟ್ಟರು, ಅದೇ ನೆನಪಿ ಬರ್ತದೆ. ಬ್ರಹ್ಮ ಬಾಪ ಬ್ರಹ್ಮ ಬನಾಹಿ ತಬ್ ಜಬ್ ಬಾಪ್ತಾದ ಕಮ್ಮೈಂಡ್ ಹುಯೆ. ಬ್ರಹ್ಮ ಬಾಬಾ ಬ್ರಹ್ಮ ಬಾಬಾ ಆದದ್ದು ಹೆಂಗೆ? ಬಾಪ್ತಾದ ಇಬ್ಬರು ಕಮ್ಮೈಂಡ್ ಇದ್ದದಕ್ಕೆ ಅವರು ಬ್ರಹ್ಮ ಬಾಬಾ ಆದರು. ಪರಮಾತ್ಮ ಪ್ರವೇಶತಾಕೆ ಸಾತಿ ಬ್ರಹ್ಮ ಕರ್ತವ್ಯ ಶುರು ಹುವ. ಶಿವಬಾಬಾ ಅವರ ತನಿವಿನಲ್ಲಿ ಪ್ರವೇಶ ಆಗುವುದರ ಜೊತೆಗೆ ಬ್ರಹ್ಮನ ಕರ್ತವ್ಯ ಶುರುವಾಯಿತು. ಇಲ್ಲಿ ಯಾರು ಬ್ರಹ್ಮ? ಶಿವಬಾಬಾ. ಶಿವಬಾಬಾ ಅವರ ಹತ್ರ ಪ್ರವೇಶ ಮಾಡಿ ದಾದಾ ಲೇಖರ ತನಿವಿನಲ್ಲಿ ಬ್ರಹ್ಮನ ಕರ್ತವ್ಯವನ್ನು ಶುರು ಮಾಡಿದರು. ಈ ಅವ್ಯಕ್ತ ಸ್ವರೂಪಕ್ಕೆ ಅವ್ಯಕ್ತ ರೂಪಕ್ಕೆ ಚರಿತ್ರೆ ಬಿ ನ್ಯಾರೇ ಅವರು ಪ್ಯಾರೇ. ಯಾಕೆ ಇವತ್ತಿದ್ದನ್ನು ನೆನಪು ಮಾಡ್ತಿದ್ದಾರೆ ಬಾಬಾ ಅಂದರೆ, ಬ್ರಹ್ಮ ಬಾಬಾ ದೇಹ ತ್ಯಜಿಸಿ 94ನೇ ಇಸವಿಗೆ 25 ವರ್ಷ ಆಯಿತು. ಇದು ಮುರಳಿ ಜನವರಿ 18 94ನೇ ಇಸವಿ. ಎಷ್ಟು ವರ್ಷ ಆಯಿತು? 25 ವರ್ಷ. ಪರಮಾತ್ಮ ಪ್ರವೇಶತಾಕೆ ಸಾತ್ ಬ್ರಹ್ಮಕ ಕರ್ತವ್ಯ ಶುರು ಹುವ. 25 ವರ್ಷಕ್ಕೆ ಸೇವಾಕ್ಕೆ ಹಿಸ್ಟ್ರಿ ಆದಿಸೆ ಯಾದಕರು ಕಿತನಿ ತೀವ್ರಗತಿಗೆ ಹಿಸ್ಟ್ರಿ ಹೇ. ಈಗ ಬ್ರಹ್ಮ ಬಾಬ ದೇಹ ತ್ಯಜಿಸಿದ ಮೇಲೆ ಈ ದಾದಿ ಫುಲ್ ವಿಲ್ ಪವರನ್ನು ಪಡ್ಕೊಂಡ ಮೇಲೆ 25 ವರ್ಷ ನೀವು ನೆನಪು ಮಾಡಿಕೊಳ್ಳಿ, ಸೇವೆ ಎಷ್ಟು ತೀವ್ರಗತಿಯಲ್ಲಾಯಿತು. ಅವ್ಯಕ್ತ ಹೋನ ಅಂದರೆ ಅರ್ಥ ತೀವ್ರಗತಿ ಸೇ ಸರ್ವ ಕಾರ್ಯ ಹೋನ. ಅವ್ಯಕ್ತ ಆಗುವುದಂದರೆ ಅರ್ಥ ತೀವ್ರಗತಿಯಿಂದ ಎಲ್ಲ ಕಾರ್ಯನೂ ಆಗುವುದು. ಸಮಯಕ ಪರಿವರ್ತನ ಬಿ ಫಾಸ್ಟ್, ಸೇವಾಕಿ ವೃದ್ಧಿಕಿ ಗತಿ ಬಿ ಫಾಸ್ಟ್. ಸಮಯದ ಪರಿವರ್ತನೆಯೂ ತೀವ್ರ, ಸೇವೆಯ ವೃದ್ಧಿನೂ ತೀವ್ರ ಗತಿ ಫಾಸ್ಟ್ ಹುಯಿ. ಇಸ್ಲಿ ಅವ್ಯಕ್ತ ಹೋನೆಸೆ ಸಮಯಕ್ಕೂ ಬಿ ತೀವ್ರ ಗತಿ ಮಿಲಿ ಹೇ, ಸೇವಾಕ್ಕೂ ಬಿ ತೀವ್ರ ಗತಿ ಮಿಲಿ ಹೇ. ಅವ್ಯಕ್ತ ಪಾರ್ಟ್ ಮೇ ಆನೆ ವಾಲೆ ಆತ್ಮಕ್ಕೂ ಬಿ. ಈಗ ನಾವೆಲ್ಲ ಯಾವ ಪಾತ್ರದಲ್ಲಿ ಹುಟ್ಟಿದವರು? ನಾವೆಲ್ಲ ಶಿವ ತಂದೆಯ ಯಾವ ಪಾತ್ರದಲ್ಲಿ ಹುಟ್ಟಿದವರು? ಅವ್ಯಕ್ತ ಪಾತ್ರದಲ್ಲಿ. ಬ್ರಹ್ಮ ಬಾಬನ ತನಿವಿನಲ್ಲಿದ್ದಾಗ ನಾವು ಸಾಕಾರದಲ್ಲಿ ಹುಟ್ಟಿಲ್ಲ. ಯಾವಾಗ ಬಾಪ್ತಾದರವರ ಅವ್ಯಕ್ತ ಪಾತ್ರ ಶುರಾಯಿತು ಆವಾಗ ನಮ್ಮದು ಜನ್ಮ ಆಯಿತು ಇಲ್ವಾ? ಎಲ್ಲರೂ 1969 ನಂತರ ನಮಗೆ ಅಲೌಕಿಕ ಜನ್ಮ ಸಿಕ್ತು. ರಂಜನಿಕರಿಗೆ ಯಾವಾಗ ಸಿಕ್ತು ಜನ್ಮ? 1982 ಜನ್ಮ ಸಿಕ್ತು ಅವರಿಗೆ. ವಿಚಾರ ಮಾಡಿ, 42 ವರ್ಷ ಈಗ ಅವ್ಯಕ್ತ ಪಾಲನೆ ತಗೊಳ್ತಾ. 82 ಅಂತಂದರೆ 69ರಿಂದ 82ಕ್ಕೆ ಎಷ್ಟಾಯಿತು? ಬ್ರಹ್ಮ ಬಾಬಾ ದೇಹ ಬಿಟ್ಟು 13 ವರ್ಷ ಆದಮೇಲೆ ನಾವು ಬಾಬನ ಮಕ್ಕಳಾದೆವು. ಬ್ರಹ್ಮ ಬಾಬಾ ಹೋದರು, ಬಾಪ್ತಾದರವರ ಅವ್ಯಕ್ತ ಪಾತ್ರ ಶುರಾಯಿತು. ತೀವ್ರಗತಿಕ ಭಾಗ್ಯ ಸಹಜ ಮಿಲಾ ಹುವಾ ಹೇ.
अव्यक्त पार्ट में आई हुई आत्माओं को, नावेल्ला अव्यक्त पार्ट में आई हुई आत्माएं, नमगे लॉट्स ऑफ फास्ट पार्ट्स ऑफ फस्ट का वरदान प्राप्त है। नोड़ी ಯಾಕೆಂದರೆ ನಾವು ಅವರಿದ್ದಾಗ ನಾವು ಜನ್ಮ ತಗೊಂಡಿಲ್ಲ, ಲಾಟ್ಸ್ ಆಫ್ ಫಾಸ್ಟ್ ಫಾಸ್ಟ್ ಇದ್ದೀವೋ ಇಲ್ಲೋ ನಾವು ಸಹಿತ, ಅವರಿಗಿಂತಲೂ ನಾವೀಗ ಫಾಸ್ಟ್ ಇದ್ದೀವೋ ಇಲ್ಲೋ, ಫಾಸ್ಟ್ ಹೋದವರೇ ಏನಾಗ್ತಾರೆ, ಫಸ್ಟ್ ಬರುವಂಥ ವರದಾನ ಅವ್ಯಕ್ತ ಪಾತ್ರದಲ್ಲಿ ಬಂದಿರುವಂಥ ಜನ್ಮ ತಗೊಂಡಿರುವಂಥ ಆತ್ಮಗಳಿಗೆ ಈ ವರದಾನ ಇದೆ ಅಂತ ಬಾಬಾ ತಿಳಿಸ್ತಾರೆ। वरदान को कार्य में लगाओ, सिर्फ स्मृति तक नहीं, बरे वरदानवन्न नेनपिटकोळ्ळोदष्टे अल्ल, अदन कार्यदल्लि तोडगिसिरि। समय प्रमाण वरदान को स्वरूप में लावो, समय प्रमाण वरदानवन्न स्वरूपदल्लि तन्नि, बरे स्मृतियल्लि अल्ल स्वरूपदल्लि तन्नि। याव वरदान? लॉट्स ऑफ फास्ट फास्ट ऑफ फास्ट, वरदान को स्वरूप में लाने से स्वतः ही फास्ट गति का अनुभव करेंगे। अव्यक्त पालना सहज शक्तिशाली बनाने वाली है। अव्यक्त पालने ಎಷ್ಟು ನಮ್ಮನ್ನು ಸಹಜವಾಗಿ ಶಕ್ತಿಶಾಲಿ ಮಾಡುತ್ತದೆ ಹೇಳಿ। ಅವ್ಯಕ್ತ ಪಾಲನೆ ಅಂದ್ರೆ ಏನು? ಅವ್ಯಕ್ತ ಪಾಲನೆ ಅಂದ್ರೆ ಏನು? ಅವ್ಯಕ್ತ ಪಾಲನೆ ಅಂದ್ರೆ ಅವ್ಯಕ್ತ ಮುರುಳಿ, ಒಂದೊಂದು ಮುರುಳಿ ಎಷ್ಟು ನಮ್ಮನ್ನು ಸಹಜವಾಗಿ ಶಕ್ತಿಶಾಲಿ ಮಾಡ್ತದೆ, ಅದು ಸಾಕಾರ ಮುರುಳಿ, ಇದು ಅವ್ಯಕ್ತ ಮುರುಳಿ। ಸಾಕಾರ ಪಾಲನೆ ಅಂದರೆ ಏನು? ಸಾಕಾರ ಮುರುಳಿತ್ರು ಪಾಲನೆ, ಅವ್ಯಕ್ತ ಮುರುಳಿತ್ರು ಪಾಲನೆ, ನಮಗೆ ಡಬಲ್ ಚಾನ್ಸ್। ಸಾಕಾರ ಮುರುಳಿನೂ ಇದೆ, ಅವ್ಯಕ್ತ ಮುರುಳಿನೇ ಇದೆ। ಶುಭಾಬ ನಮ್ಮ ಪಾಲಿಗೆ ಅವ್ಯಕ್ತನೋ ಸಾಕಾರನೋ? ಸಾಕಾರ ಮುರುಳಿ ಓದ್ರಿ ನಮ್ಮ ಪಾಲಿಗೆ ಶುಭಾಬ ಸಾಕಾರ। ಬ್ರಹ್ಮಾಬನ್ ಜೊತೆಗಿದ್ದಂಗೆನೇ ಫೀಲ್ ಆಗ್ತದೆ ಅವ್ಯಕ್ತ ಮುರುಳಿ ಓದುವಾಗ, ಬಾಪ್ತಾದ ಇಬ್ಬರೂ ನಮಗೆ ಪಾಲನೆ ಕೊಡ್ತಾ ಇದ್ದಂಥ ಫೀಲ್ ಆಗ್ತದೆ। ಈ ಅವ್ಯಕ್ತ ಮುರುಳಿ ಸಹಜವಾಗಿ ನಮ್ಮನ್ನು ಶಕ್ತಿಶಾಲಿ ಮಾಡ್ತದೆ, ಜಿತನ ಹಾಗೆ ಬಣ್ಣ ಚಹ ಬಡಿಸಕ್ತೇವು। ನೀವು ಲಾಟ್ಸ್ ಆಫ್ ಫಾಸ್ಟ್ ಫಾಟ್ಸ್ ಆಫ್ ಫಸ್ಟ್ ಎಷ್ಟು ಬೇಗ ಮುಂದೆ ಹೋಗ್ಬೇಕಂತಿದ್ರೆ ಮುಂದೆ ಬರ್ಬೋದು, ಮುಂದೆ ಬರಲಿಕ್ಕೆ ಸಾಧ್ಯ ಇದೆ। ಯಾರ್ಯಾರು ಬೇಕು ನಮಗೆ ಮುಂದೆ ಬರಬೇಕಾದ್ರೆ, ನಮಗೆ ಫಾಸ್ಟಾಗಿ ಮುಂದೆ ಹೋಗಿ ಫಸ್ಟ್ ಬರಬೇಕಾದ್ರೆ ಯಾರ್ಯಾರು ಬೇಕು? ಬಾಪ್ತಾದ ಅವ್ರ ನಿಮಿತ್ತಾತ್ಮೆಯೇ, ಬಾಪ್ತಾದ ಬೇಕು ಮತ್ತು ನಿಮಿತ್ತಾತ್ಮರು। ಆಪ್ ಸಬಕ್ಕೆ ಉಪರ್ ವಿಶೇಷ ಸದಾ ಹಾಗೆ ಉಡ್ನೆಕ್ಕೆ ದುವಾಯತೈತಿ। ಬಾಪ್ತಾದ ಮತ್ತು ನಿಮಿತ್ತಾತ್ಮರು ಇಬ್ಬರೂ ಸಹ ವಿಶೇಷವಾಗಿ ನೀವು ಮುಂದೆ ಮುಂದೆ ಹಾರ್ಕೊಂಡು ಹೋಗಲಿಕ್ಕೆ ಅವರು ಆಶೀರ್ವಾದವನ್ನು ಕೊಡ್ತಾರೆ। ಐಸೇಹೆನಾ ಐಸೇಹೆನಾ ದಾದಿಯೊಂಕಿ ಬಿದ್ದುವಾಯೇ ಹೇನಾ, ಸಿರ್ಫ್ ಫಾಯ್ದಾ ಲೇಲೋ, ದಾದಿಯರದ್ದು ಆಶೀರ್ವಾದ ಇದೆ ಅಲ್ವಾ, ಕೇವಲ ಲಾಭ ತಗೊಳ್ಳಿ, ಮಿಲ್ತಾ ಬಹುದು ಹೇ ಯೂಸ್ ಕಮ್ ಕರ್ತೇವು। ನಿಮಗೆ ಭಾಳಷ್ಟು ಸಿಗ್ತಾ ಇದೆ, ಆದರೆ ಉಪಯೋಗ ಮಾಡೋದು ಕಡಿಮೆ ಇದೆ। ಸಿರ್ಫ್ ಬುದ್ಧಿ ಮೇ ಕಿನಾರೆ ರಕ್ತೆ ನಹಿ ರಹು, ಕಾವು ಖರ್ಚುಕರು, ಎಷ್ಟು ಸಿಗ್ತಾ ಇದೆನೋ ಅಷ್ಟು ತಿನ್ನಿ, ಖರ್ಚು ಮಾಡಿ, ಸ್ವರೂಪದಲ್ಲಿ ತನ್ನಿ, ಯೂಸ್ ಮಾಡಿ। ಬರೇ ಏನು ಮಾಡೋದು, ಸಿಕ್ಕಿದ ಕೂಡಲೇ ಗಾಡ್ಜಲ್ಲಿ ಒಯ್ದಿಡೋದಲ್ಲ, ಆತ ಹೇ ಯೂಸ್ ಕರ್ನ ಖರ್ಚು ಕರ್ನ, ಆತ ಹೇ ಸಂಭಾಲ್ಕರ್ ರತ್ತೆ ಹೋ, ಅಥವಾ ಕೊಟ್ಟದನ್ನೆಲ್ಲ ಸಂಭಾಲ ಮಾಡಿ ಇಟ್ಕೋತಿರೋ, ಖರ್ಚು ಮಾಡ್ತಿರೋ, ಯೂಸ್ ಮಾಡ್ಕೋತಿರೋ? ಬಹುತಚ್ಚ ಬಹುತಚ್ಚ ಏ ಸಂಭಾಲ್ಕರ್ ರಕ್ನ, ಇಲ್ರಿ ಬಾಬನ ಮುರುಳಿ ಭಾಳ ಚಲೋ ಇತ್ತುರಿ, ಇವತ್ತು ಭಾಳ ಪ್ರೀತಿ ಕೊಟ್ರಿ ನನಗೆ, ಇವತ್ತು ಭಾಳ ಚಂದ ಐತ್ರಿ, ಇದೆಲ್ಲ ಏನು ಬಹುತಚ್ಚ ಬಹುತಚ್ಚ ಅಂದರೆ ಕೊಟ್ಟದನ್ನು ಸಂಭಾಲ ಮಾಡಿ ಇಟ್ಕೊಳ್ಳೋದು। ಬಾಬಾ ಹೇಳ್ತಾರೆ ಅಚ್ಚಾಯಕ್ಕೂ ಭಾಳ ಚೆನ್ನಾಗಿತ್ತಲ್ವ ಮುರುಳಿ, ಅಚ್ಚಾಯಕ್ಕೂ ಸ್ವಯಂ ಪ್ರತಿ ದೂಸ್ರಂಕೆ ಪ್ರತಿ ಕಾರ್ಯ ಮೇಲಗಾವು, ಏ ಮುರುಳಿ ಭಾಳ ಚಲೋ ಇತ್ತುರಿ, ನೀವು ಆ ಪ್ರಕಾರ ಸ್ವಯಂಗೆ ಉಪಯೋಗ ಮಾಡಿಕೊಳ್ಳಿ, ಮತ್ತೊಬ್ಬರ ಜೊತೆಗಿರುವಾಗ ಮುರುಳಿನ ಯೂಸ್ ಮಾಡಿಕೊಳ್ಳಿ। ಯಹ ಖರ್ಚನ
ಅರ್ಥಾತ್ ಬಡಾನ. ಬಾಬಾ ಕೊಟ್ಟಂಥ ಮುರುಳಿಯನ್ನು ಯೂಸ್ ಮಾಡ್ಕೋತೀವಿ, ಖರ್ಚು ಮಾಡ್ತೀವಿ ಅಂತಂದರೆ ವೃದ್ಧಿಯಾದಂತೆ. ಜೈಸೆ ಆಜಕಲ್ ಕಾ ಫ್ಯಾಷನ್ ಏನಾ ತೋ ಅಮೂಲ್ಯ ಚೀಸ್ ಹೋತಿಯ ತೋ ಕಹಾ ರಕ್ತೆ ಹೋ. ಈಗಿನ ಕಾಲದ ಫ್ಯಾಷನ್ ಅಮೂಲ್ಯವಾದಂಥ ವಸ್ತು ಇದೆ. ನಿಮ್ಮ ಹತ್ರ ಒಂದು 10 ತೊಲೆ ಚಿನ್ನ ಇದೆ ಅಂತ ತಿಳ್ಕೋಣ, ಅಥವಾ ಚಲೋ ವಜ್ರದ್ದು ಕೆಲವು ಬೆಂಡೊಲೆ ಇದೆ, ಏನು ಮಾಡ್ತೀರಿ? ಏನು ಮಾಡ್ತೀರಿ? ಆ ಯೂಸ್ ನಹಿ ಕರ್ತೆ ಲಾಕರ್ ಮೇ ರಕ್ತೆಯೇ ಖುಷಿ ಹೊತ್ತೆ. ಹಾಕ್ಕೊಂಡು ಅಡ್ಡಾಡ್ಬೇಕು ಬಿಡ, ಅದನ್ನು ಲಾಕರಲ್ಲಿ ಇಟ್ಟುಕೊಂಡು ನೋಡಿ ನೋಡಿ ಖುಷಿ ಪಡ್ತಾರಷ್ಟೇ. ಆಜಕಲ್ ಕ ಫ್ಯಾಷನ್ ಹೇ ತೋ ಕೈ ಬಾರ್ ಐಸೆ ಕರ್ತೆ ಪಾಯಿಂಟ್ಸ್ ಬಡಿ ಅಚ್ಚಿ ಹೇ. ಏನು ವರ್ಣನೆ ಮಾಡೋದು ಬಾಬನ ಪಾಯಿಂಟ್ಸ್ ಭಾಳ ಚಂದ ವರ್ಣನೆ ಮಾಡೋದು, ಹೇಳೋದೇ ಹೇಳೋದು. ವಿಧಿ ಬಡಿ ಅಚ್ಚಿ ಹೇ ಸಿರ್ಫ್ ಬುದ್ಧಿ ಕೆ ಲಾಕರ್ ಮೇ ದೇಖ ಕರ್ ಖುಷೋ ಜಾತೆ. ಅದನ್ನು ಬುದ್ಧಿಯ ಲಾಕರಲ್ಲಿ ಇಟ್ಟುಕೊಂಡು ಎಲ್ಲ ಪಾಯಿಂಟ್ಸು ಬುದ್ಧಿಯಲ್ಲಿದೆ. ಬಳಿ ಯಾರು ಬಂದರೆ ಸಾಕು, ಹೇಳೋದೇ ಹೇಳೋದು, ವರ್ಣನೆ ಮಾಡೋದೇ ಮಾಡೋದು, ಬುದ್ಧಿಯಲ್ಲಿ ಇಟ್ಕೊಳ್ಳೋದು. ಇಷ್ಟರಲ್ಲೇ ಖುಷಿ ಪಡ್ತಾರೆ, ಪಾಯಿಂಟ್ಸ್ ನೆನಪು ಮಾಡ್ಕೊಂಡು ಖುಷಿ ಪಡ್ತಾರೆ. ಆಪ್ ಸಬಿ ಲಾಕರ್ ಮೇ ರಕ್ತೆ ಹೋ ಯಾ ಯೂಸ್ ಕರ್ತೆ ಹೋ. ಬರೇ ಬುದ್ಧಿಯಲ್ಲಿ ನೆನ್ಪಿಡ್ಕೊಂಡು ವರ್ಣನೆ ಮಾಡೋದ್ರಲ್ಲೇ ಖುಷಿ ಇರ್ತಿರೋ, ಅದೇ ಟೈಪ್ ಜೀವನವನ್ನು ನಡ್ಕೋತಿರೋ, ಯಾವುದರಲ್ಲಿ ಖುಷಿ ಜಾಸ್ತಿ? ಪಾಯಿಂಟ್ಸ್ ನೆನಪು ಮಾಡ್ಕೊಂಡ್ರೆ ಅಷ್ಟು ಖುಷಿ ಇರ್ತದೆ. ಆ ಪಾಯಿಂಟ್ ಲೈಫಲ್ಲಿ ತಂದರೆ ಎಷ್ಟು ಖುಷಿ ಇರ್ತದೆ ಹೇಳಿ. ಪಾಂಡವ ಸೇನಾ ಕಾಕ್ಯಾ ಹಾಲ ಹೇ ಹೇಳಿ ಅಣ್ಣಂದಿರಿ ಹೇಳಿ, ನಿಮ್ಮದೇನು ಪರಿಸ್ಥಿತಿ? ಎಲ್ಲ ಲಾಕರ್ಲಿ ಇಟ್ಕೊಂಡು ಕುಂತೀರಾ? ಅಚ್ಚ ಅಚ್ಚ ಅಂತ ಹೇಳ್ಕೊಂಡು ಕುಣಿತಾ ಇದ್ದೀರಾ? ಏನು ಮಾಡ್ತಿದ್ದೀರಿ? ಪಾಂಡವ ಸೇನಾ ಮಾತಾಡಿ, ಸಿರ್ಫ್ ಅಚ್ಚ ಅಚ್ಚಕ್ಕೆ ಏನೇ ವಾಲಿತು ನೈವನ. ಭಾಳ ಚಲೋ ಇತ್ತು ಮುರುಳಿ, ಭಾಳ ಚಲೋ ಇತ್ತು ರೀ. ಬರೇ ಚಲೋ ಚಲೋ ಅಂತ ಹೇಳೋರಷ್ಟೇ ಆಗೋದಲ್ಲ. ಐಸಿ ಸೇನಾ ತಯಾರ ಹೋ ಜ ಸೆಕೆಂಡ್ ಮೇ ಜೊ ಆರ್ಡರ್ ಮಿಲೆ ಕರ್ಲೆ. ಐಸೆ ತಯಾರ ಹೇ. ಪಾಂಡವ ಸೈನಿಕರು ಹೆಂಗಿರ್ಬೇಕಂತಂದರೆ ಬಾಬಾ ಹೇಳಿದ ಕೂಡಲೇ ಒಂದು ಸೆಕೆಂಡಿಗೆ ತಯಾರಾಗ್ಬಿಡ್ಬೇಕು, ಒಂದು ಸೆಕೆಂಡಿಗೆ ಬಾಬಾ ಹೇಳಿದಂತೆ ಇದ್ದು ಬಿಡಬೇಕು. ಆ ರೀತಿ ಸೈನಿಕರು ಬೇಕು. ತಯಾರಿದ್ದೀರಾ? ಶಕ್ತಿ ಸೇನಾ ತಯಾರ ಹೇ. ಅಕ್ಕಂದಿರಲ್ಲ ತಯಾರಿದ್ದೀರಾ? ಶಕ್ತಿಯೊಂಕಿ ಸೇವಾ ಅಪ್ನಿ ಹೇ, ಪಾಂಡವೊಂಕಿ ಸೇವಾ ಅಪ್ನಿ ಹೇ. ಪಾಂಡವೊಂಕೆ ಸಹಯೋಗಕ್ಕೆ ಬಿನಾ ಬಿ ಶಕ್ತಿಯ ನಹಿ ಚಲ್ ಸಕ್ತಿ. ಪಾಂಡವರ ವಿಶೇಷತೆಯೇ ಬೇರೆ, ಶಕ್ತಿಯರ ಶಕ್ತಿಯೇ ಬೇರೆ. ಪಾಂಡವರ ಸಹಯೋಗ ಇಲ್ಲಾಂದರೆ ಶಕ್ತಿಯರು ಏನು ಮಾಡಲಿಕ್ಕಾಗಿಲ್ಲ. ಶಕ್ತಿಯೊಂಕೆ ಸಹಾಯಕ್ಕೆ ಬಿನಾ ಬಿ ಪಾಂಡವ ಚಲನೆಯ ಸಕ್ತಿ. ಶಕ್ತಿಯರ ಸಹಯೋಗ ಇಲ್ಲಾಂದರೆ ಪಾಂಡವರು ನಡೀಲಿಕ್ಕೆ ಸಾಧ್ಯ ಇಲ್ಲ. ಪಾಂಡವರ ಸಹಯೋಗ ಇಲ್ಲ ಅಂತಂದರೆ ಶಕ್ತಿಯರು ನಡೀಲಿಕ್ಕೆ ಸಾಧ್ಯ ಇಲ್ಲ. ದಾದಿನೇ ಮೆಕ್ಸಿಕೋಕ್ಕೆ ಕಾನ್ಫರೆನ್ಸ್ ಕಾ ಸಮಾಚಾರ ಬಾಪ್ತಾದ ಕೊಸುನಾಯ. ಮೆಕ್ಸಿಕೋ ಕಾನ್ಫರೆನ್ಸ್ ಇತ್ತು, ಅದರದ್ದು ಸಮಾಚಾರವನ್ನು ದಾದಿಯರು ಬಾಬನಿಗೆ ತಿಳಿಸ್ತಾರೆ. ಅಚ್ಚ ಹೇ ಸೈನ್ಸ್ ವಾಲೆ ತೋ ಕಾಮೆ ಲಗೆ ಹಿ ಹೇ ಪ್ರಯೋಗ ಕರ್ನೆ ಮೇ ಸೈನ್ಸ್ ವಾಲೆ ಹುಷಾರು ಹೊತ್ತೆ ಹಿ ತೋ ಏಕ ಬಿ ಅಚ್ಚಿ ತರ ಸೆ ಯೋಗಿಯವರು ಪ್ರಯೋಗಿ ಬನ್ ಗಯ ತೋ ಬಡೆ ತೆ ಬಡೆ ಮೈಕ ಕಾ ಕಾಮ್ ಕರೇಗ. ಮೆಕ್ಸಿಕೋ ಕಾನ್ಫರೆನ್ಸ್ ಒಂದು ಮೈಕ್ ರೆಡಿ ಆದರೂ ಸಾಕು, ಭಾಳ ದೊಡ್ಡ ಕೆಲಸ ಮಾಡ್ತಾರವರು. ಹಾಂ, ಯೋಗದ ಪ್ರಯೋಗನೂ ಚಲೋ ಮಾಡಿದಿರಿ, ವಿಜ್ಞಾನಿಗಳು ಭಾಳ ಹುಷಾರಿದ್ದಾರೆ ಅಂತ ಬಾಬಾ ಮೆಕ್ಸಿಕೋ ಕಾನ್ಫರೆನ್ಸ್ ಬಗ್ಗೆ ಮಾತಾಡ್ತಾರೆ. ಲಾಸ್ ಏಂಜಲೀಸ್ ಮೇ ಭೂಕಂಪ ಆಯ. ಅದೇ ದಿನ ಲಾಸ್ ಏಂಜಲೀಸ್ನಲ್ಲಿ ಭೂಕಂಪ ಆಗಿತ್ತು. ಏ ಸಮಯಕ್ಕೆ ತೀವ್ರಗತಿಗೆ ನಿಶಾನಿಯ ಸಮಯ ಪ್ರತಿ ಸಮಯ ಪ್ರಕೃತಿ ಧಿಕಾರಹಿಯೇ. ಸಮಯ ತೀವ್ರಗತಿಯಲ್ಲಿ ಹೋಗ್ತಾ ಇದೆ ಅನ್ನೋದಕ್ಕೆ ಪ್ರಕೃತಿ ತನ್ನ ತೀವ್ರಗತಿಯನ್ನು ತೋರಿಸ್ತಾ ಇದೆ ಅಂತ ಬಾಬಾದಕ್ಕೂ ಆನ್ಸರ್ ಕೊಟ್ಟರು. ಅಚ್ಚ ಬಾಪ್ದಾದರವರ ಹತ್ತಿರ ಇನ್ನು 94ನೇ ಇಸ್ವಿಯಂದರೆ ತಿಳ್ಕೊಳ್ಳಿ, ಜನರಲ್ಲಾಗಿ ಬಾಬಾ ಮುರಳಿ ನುಡಿಸ್ತಾರೆ. ಆಮೇಲೆ ದಾದಿಯವರಿಗೆ ಸಂಬಂಧಪಟ್ಟು ಮುರಳಿ ನುಡಿಸ್ತಾರೆ. ಆಮೇಲೆ ಬಾಬನ ಹತ್ರ ಒಂದೊಂದೇ ಪಾರ್ಟಿ ಬರ್ತದೆ, ಆ ಪಾರ್ಟಿಗೆ ಸಂಬಂಧಪಟ್ಟು ಮುಲಾಖಾತ್ ಮಾಡ್ತಾರೆ ಬಾಬಾ. ಅವ್ಯಕ್ತ ಬಾಪ್ದಾದಕ್ಕೆ ಪರ್ಸನಲ್ ಮುಲಾಖಾತ್. ಪಲ್ಕಿ ಇಚ್ಛಾ ಚೋಡೋ ರಹಮ್ ದಿಲ್ ಬನ್ ಶುಭ ಭಾವನಾಕ ಬೀಜ್ ಡಾಲ್ತೆ ಚಲೋ. ಫಲದ ಇಚ್ಛೆಯನ್ನು ಬಿಟ್ಟು ಬಿಡಿ, ದಯಾಹೃದಯಗಳಾಗಿ ಶುಭ ಭಾವನೆಯ ಬೀಜವನ್ನು ಬಿತ್ತರಿ. ಫಲ ಬೇಕು ಅಂತ ಇಚ್ಛೆ ಪಡ್ಲಿಕ್ಕೆ ಹೋಗಬಾರ್ದು, ದಯಾಹೃದಯಾಗಿ
ಶುಭ ಭಾವನೆಯ ಬೀಜವನ್ನು ಬಿತ್ತರಿ. ಬಾಪ್ತಾದ ದ್ವಾರ ಸರ್ವ ಬಚ್ಚೊಂಕು ಇಸ್ ಸಂಗಮ ಯುಗ ಪರ ವಿಶೇಷ ಕೌನ್ ಸಕ ಜನ ಮಿಲಾಫವಾ ಹೇ ಬಾಪ್ತಾದರವರ ಮೂಲಕ ಈ ಸಂಗಮ ಯುಗದಲ್ಲಿ ನಮ್ಮೆಲ್ಲರಿಗೂ ಯಾವ ಖಜಾನೆ ಸಿಕ್ಕಿದೆ? ಖಜಾನೆ ತೋ ಬಹುತೆ, ವಿಶೇಷ ಖಜಾನ ಕೌನ್ಸ ಹೇಳಿ? ಭಾಳ ಖಜಾನೆ ಸಿಕ್ಕಿದೆ. ಜ್ಞಾನದ ಖಜಾನೆ ಅಲ್ವಾ, ಗುಣಗಳ ಖಜಾನೆ, ಶಾಂತಿಯ ಖಜಾನೆ, ಎಲ್ಲ ಶಕ್ತಿಯ ಖಜಾನೆ, ಭಾಳ ಖಜಾನೆ ಸಿಕ್ಕಿದೆ. ಎಲ್ಲ ಖಜಾನೆಗಳಲ್ಲಿ ವಿಶೇಷ ಖಜಾನೆ ಯಾವುದು ಹೇಳಿ? ಎಲ್ಲ ಖಜಾನೆಗಳಲ್ಲಿ ಅತ್ಯಂತ ವಿಶೇಷ ಖಜಾನೆ ಖುಷಿಕ ಖಜಾನ. ತೋ ಖುಷಿಕ ಖಜಾನ ಕಿತ್ತನಾ ಶ್ರೇಷ್ಠ ಮಿಲಾಹೆ, ಎಷ್ಟು ಶ್ರೇಷ್ಠವಾದ ಖಜಾನೆ ಮಕ್ಕಳಿಗೆ ಸಿಕ್ಕಿದೆ. ತೋ ಯೇ ಸದಾ ಸಾಥ್ ರಹತಾ ಹೈ, ಯೇ ಕಭಿ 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 ಕಿನಾರೆ ಹೋ ಜಾತಾ ಹೈ. ಖುಷಿಯ ಖಜಾನೆ ಸದಾ ಜೊತೆಗಿರ್ತದೋ ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ಬದಿಗಿಡ್ತದೋ ಬದಿಗೆ ಹೋಗ್ತದೋ ಹೇಳಿ ಶೇಖವಕ್ಕ, ಖುಷಿ ಹೆಂಗಿರ್ತದೆ? ಸದಾ ಖುಷಿ ಖುಷಿ ಖುಷಿ. ಬಾಬಾ ತಿಳಿಸ್ತಾರೆ, ಜಬ್ ಅನ್ಗಿನತ್ ಮಿಲ್ತಾ ಹೇ ತೋ ಹರ್ ಸಮಯ ಖಜಾನೆಗೂ ಕಾರ್ಯಮೇ ಲಗಾನ ಚಾಯಿ. ಲೆಕ್ಕ ಇಲ್ಲದಷ್ಟು ನಮಗೆ ಖುಷಿಯ ಖಜಾನೆ ಸಿಕ್ಕಿದೆ ಅಂತಂದ ಮೇಲೆ ಕಾರ್ಯದಲ್ಲಿ ಸದಾ ಅದನ್ನು ತೊಡಗಿಸಿರಿ. ಲೋಭ ಕಿನಾರೆ ಇಸ್ಲೇ ರಕ್ತೆ, ಐ ವಿಲ್ ಮೇಕ್ ಕಾಮ್ಯ ಆಯಗ. ಕೆಲವೊಮ್ಮೆ ಖಜಾನೆ ಸಿಕ್ಕಿದ ಕೂಡಲೇ ಜನ ಏನು ಮಾಡ್ತಾರೆ, ಅದನ್ನು ಒಂದು ಕಡೆ ಗಾಡ್ರೇಜಲ್ಲಿ ಇಡ್ತಾರೆ. ಯಾಕೆ ಅಂದರೆ ಯಾವುದಾದ್ರು ಕಷ್ಟ ಬಂದಾಗ, ಪರಿಸ್ಥಿತಿ ಬಂದಾಗ ಬೇಕಾಗ್ತದೆ ಅಂತ ಹೇಳ್ಕೊಂಡು ಅದನ್ನು ಇಡ್ತಾರೆ. ಲೇಕಿನ ಆಪಕ್ಕೆ ಪಾಸ್ತಾಯ, ನೀವು ಸಪ್ರೇಟ್ ಯಾಕೆ ಇಡ್ತೀರಿ? ನಿಮ್ಮ ಹತ್ರ ಯಾವಾಗಲೂ ಇದೆ, ಸದಾ ಇದೆ, ಅತಾಹ ಇದೆ. ಇಸ್ ಜನ್ಮಕ್ಕಿತು ಬಾತು ಚೋಡು ಅನೇಕ ಜನ್ಮ ಇಸ್ ಖುಷಿಕ ಖಜಾನ ಸಾತ್ರ ಹೇಗ. ಈ ಖುಷಿಯ ಖಜಾನೆ ಕೇವಲ ಇದು ಒಂದು ಜನ್ಮ ಅಲ್ಲ, ಅನೇಕ ಜನ್ಮದವರೆಗೂ ಈ ಖುಷಿಯ ಖಜಾನೆ ಸದಾ ನಮ್ಮ ಜೊತೆಗೇನೇ ಇರ್ತದೆ. ಅದಕ್ಕೆ ಸತ್ಯಯುಗದ ಎಲ್ಲ ಚಿತ್ರ ತೋರಿಸುವಾಗ ಎಂಥ ಚಿತ್ರ ತೋರಿಸಿರ್ತಾರೆ? ಬರೀ ಡ್ಯಾನ್ಸ್ ಇದೆ ಚಿತ್ರ ತೋರಿಸಿರ್ತಾರೆ. ಯಾಕೆ ಹೇಳಿ? ಖುಷಿ ಖುಷಿ ಖುಷಿ, ಎಷ್ಟು ಜನ್ಮ ತನಕ ಖುಷಿ. ತೋ ಇಸ್ ಜನ್ಮಕ್ಕಿತ್ತು ಬಾತು ಚೋಡೋ ಅನೇಕ ಜನ್ಮ ಅನ್ಗಿನತೆ ಹೇ ತೋ ಯೂಸ್ ಕರೋಣ. ಅಪರಿಮಿತವಾದ ಖುಷಿಯ ಖಜಾನೆ ಇದೆ, ಯೂಸ್ ಮಾಡಿ, ಸದಾ ಖುಷಿಯಲ್ಲಿರಿ. ಬಾಪ್ತಾದ ನೇಪಾಲೆ ಬಿ ಸುನಾಯ, ಪ್ರಾಣ ಚಲೆ ಜಾಯ್ ಲೇಕಿನ್ ಖುಷಿ ನಹಿ ಜಾಯ್. ಮೊದಲು ಹೇಳಿ, ಪ್ರಾಣ ಹೋದ್ರೆ ಪರವಾಗಿಲ್ಲ, ನಾನು ನನ್ನ ಖುಷಿಯನ್ನು ಕಳ್ಕೊಳ್ಳಂಗಿಲ್ಲ. ಇಸ್ಲೇ ಖುಷಿಗೂ ಕಭಿ ಬಿ ಕಿನಾರೆ ನಹಿ ರಕ್ಕೋ, ಅವ್ರಿ ಮಹಾದಾನಿ ಬನ್ ವರ್ತಮಾನ ಸಮಯ ಅವ್ರ ಖುಷಿ ಬಿ ಮಿಲ್ ಸಕ್ತಾ, ಲೇಕಿನ್ ಸಚ್ಚಿ ಖುಷಿ ನೈ ಮಿಲ್ ಸಕ್ತಿ. ಖುಷಿಯ ಖಜಾನೆ ತುಂಬಿದಲ್ವಾ, ಮಹಾದಾನಿ ಆಗಿರಿ. ನಾವು ಖುಷಿಯಲ್ಲಿರಬೇಕು, ಬೇರೆಯವ್ರನ್ನೂ ಸಹಿತ ಖುಷಿ ಪಡಿಸಿರಿ, ಮಹಾದಾನಿಯಾಗಿರಿ. ಏನು ಸಿಗದಿದ್ದರೂ ಸಹಿತ ಇಂಥ ಖುಷಿ ಮಾತ್ರ ಜಗತ್ತಿನಲ್ಲಿ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಪಕಾಲಕ್ಕೆ ಖುಷಿ ಪ್ರಾಪ್ತ ಕರ್ಣಕ್ಕೆ ಲೋಕ್ ಕೆತ್ತನ ಸಮಯ ಕೆತ್ತನ ಧನ ಖರ್ಚು ಕರ್ತೆ ಹೇ ತೋ ಸಚ್ಚಿ ಖುಷಿನೇ ಮಿಲ್ತಿ. ಖುಷಿ ಬೇಕಂತ ಹೇಳ್ಕೊಂಡು ಜನರು ಎಷ್ಟು ಹಣ ಖರ್ಚು ಮಾಡ್ತಾರೆ ಅಲ್ವಾ, ಖುಷಿ ಬೇಕಂತ ಹೇಳ್ಕೊಂಡು ಎಷ್ಟು ಸಮಯ ಕೊಡ್ತಾರೆ. ಆದರೆ ನಾವು ಪಡ್ಕೊಂಡಿರುವ ಸತ್ಯ ಖುಷಿ ಅವರ ಹತ್ರ ಇಲ್ಲ ಅಲ್ವಾ. ಖುಷಿ ಬೇಕಂತಲ್ವ ಮನೋರಂಜನೆಗೆ ಹೋಗೋದು, ಸಿನಿಮಾ ನೋಡೋದು, ಪಾರ್ಕಿಗೆ ಹೋಗೋದು, ಎಲ್ಲೆಲ್ಲೋ ಟೂರಿಗೆ ಹೋಗೋದು, ರಿಫ್ರೆಶ್ ಆಗಲಿಕ್ಕೆ, ಖುಷಿ ಪಡಲಿಕ್ಕೆ ಅಂತೇಳಿ. ಆದರೆ ನಮ್ಮಂಥ ಅವಿನಾಶಿ ಖುಷಿ, ಸತ್ಯ ಖುಷಿ ಯಾರಿಗೂ ಇಲ್ಲ. ತೋ ಐಸಿ ಅವಶ್ಯಕತಾಕೆ ಸಮಯ ಆಪ ಆತ್ಮಕ್ಕೂ ಮಹಾದಾನಿ ಬನ್ನಾಹೇನ. ಈಗ ಎಲ್ಲ ಜನರಿಗೂ ಸತ್ಯ ಖುಷಿ ಬೇಕಾಗಿದೆ. ಸಮಯಕ್ಕೆ ತಕ್ಕಂತೆ ಈಗ ಎಲ್ಲರಿಗೂ ಖುಷಿಯನ್ನು ನೀಡುವಂತಹ ಮಹಾದಾನಿಯಾಗಿರಿ, ಮಹಾದಾನಿಯಾಗಿರಿ. ಕೈಸಿಬಿ ಅಶಾಂತ ಆತ್ಮ ದುಃಖಿ ಆತ್ಮ ಹೋ ಅಗರ್ ಉಸ್ಕೋ ಖುಷಿಗೆ ಅನುಭೂತಿ ಕರಾದು ದುಃಖಿ ತಿನ್ನಿ ದಿಲ್ಸಿ ದುವಾಯೆ ದೆಂಗಿ. ಕೆಲವು ದುಃಖಿ ಆತ್ಮಗಳಿದ್ದಾರೆ, ಅಶಾಂತ ಆತ್ಮಗಳಿದ್ದಾರೆ, ಅವರಿಗೆ ಖುಷಿ ಅನುಭೂತಿ ಮಾಡಿ, ಎಷ್ಟು ಖುಷಿ ಆಗ್ಬೋದು ಹೇಳಿ. ಅವರ ಹೃದಯದಲ್ಲಿ ಆಶೀರ್ವಾದ ಹೊರಬರ್ತದೆ. ದುಃಖಿ ಆತ್ಮಗಳಿಗೆ ಅಶಾಂತ ಆತ್ಮಗಳಿಗೆ ನಾವು ಖುಷಿಯ ಮಹಾದಾನಿಯಾಗಿ ಅವ್ರನ್ನ ಖುಷಿಪಡಿಸಿದರೆ ಅವರ ಹೃದಯದಿಂದ ಆಶೀರ್ವಾದ ಹೊರಬರ್ತದೆ.
आप कौन हो? आप कौन हो? ಎಲ್ಲ ಪಡ್ಕೊಂಡು ಹಿಡ್ಕೊಂಡು ಕೂತ್ಕೊಳ್ಳಿಕ್ಕಿರೋರ ನಾವು. ಆಪ್ ಕೌನು? ಮಹಾದಾನಿ. ಅವ್ರು ಕೌನು? ಆಪ್ ಆಪ್ ದಾತಕ್ಕೆ ಬಚ್ಚೆ ಹೋನ. ನಾವು ದಾತನ ಮಕ್ಕಳು. ಶಿವ ಬಾಬಾ ಸ್ವಯಂ ದಾತ, ಸದಾ ದಾತ, ಸದಾ ದಾತ, ಸ್ವಯಂ ದಾತ, ಸದಾ ಕೊಡುವವನು. ಸ್ವಯಂ ನೀವು ಕೇಳಿದಕ್ಕೆ ಕೊಡುವವನಲ್ಲ, ಸ್ವಯಂ ತಾನೇ ತಾನಾಗಿ ಕೊಡುವನು. ಅಂಥ ದಾತನ ಮಕ್ಕಳು ನಾವು, ಬಾಬಾ ಹೇಳ್ತಿದ್ದಾರೆ. ಏನು ಮಾಡಬೇಕೀಗ ನಾವು ದಾತನ ಮಕ್ಕಳು? ದಾತನ ಮಕ್ಕಳು ಏನು ಮಾಡಬೇಕು? ಫಿರಾಕ್ ದಿಲ್ಸೆ ಬಾಂಟು, ಉದಾರ ಹೃದಯದಿಂದ, ವಿಶಾಲ ಹೃದಯದಿಂದ ನಮ್ಮ ಹತ್ರ ಇರುವ ಖುಷಿಯನ್ನು ಎಲ್ಲರಿಗೂ ಹಂಚಿರಿ. ಬಾಂಟ ತಾತ ಹೆಣ್ಣ ಹಂಚಲಿಕ್ಕೆ ಬರ್ತದಲ್ವಾ? ಮತ್ತೊಬ್ಬನ ಖುಷಿಪಡಿಸ್ಲಿಕ್ಕೆ ಬರ್ತದಲ್ವಾ? ತೊಕ್ಕಿಯೋನೇ ಬಾಣ್ತೇವು, ಯಾಕೆ ಹಂಚಂಗಿಲ್ಲ? ಸಮಯಕ್ಕೂ ದೇಖರೆಯು ದಿಲ್ಸೆ ರಹಮಾನ ಚಾಯ್ಯನ. ಎಲ್ಲರನ್ನ ಕಂಡಾಗ, ದುಃಖಿ ಆತ್ಮಗಳನ್ನು, ಅಶಾಂತ ಆತ್ಮಗಳನ್ನು ಕಂಡಾಗ ಹೃದಯದಲ್ಲಿ ದಯೆ ಬರಬೇಕಲ್ವಾ? ತೋ ಅಶಾಂತ ದುಃಖಮೇ ಬಟಕ್ ರಹೇ ತೋ ಓ ಆಪಕ ಪರಿವಾರ ಏನ? ಅಶಾಂತಿಯಲ್ಲಿರೋರು, ದುಃಖದಲ್ಲಿರೋರು, ಅವರು ನಮ್ಮ ಪರಿವಾರ ಅಲ್ವಾ? ದಯೆ ಬರೋಂಗಿಲ್ವಾ? ಫಿರಾಕ್ ದಿಲ್ಲಿಂದ ಹಂಚಿರಿ. ಬಾಬಾ ಅಂತಿದ್ದಾರೆ ಪರಿವಾರಕ್ಕೂ ಸಹಾಯಕ್ಕೂ ದಿಯ ಜಾತಾಯನ. ಅಜ್ಞಾನಿಗಳನ್ನು ಕಂಡಾಗ ಅವ್ರು ನಮ್ಮ ಪರಿವಾರ ಅಂತ ಅನ್ಸಂಗಿಲ್ವಾ? ಅನ್ನಿಸ್ತದೋ ಇಲ್ಲ? ದುಃಖಿಗಳನ್ನು ಕಂಡಾಗ ಬಾಬಾ ಅಂತಿದ್ದಾರೆ ಸಹಾಯ ಕೊಡಬೇಕನ್ನಿಸ್ತದಲ್ವಾ? ತೋ ವರ್ತಮಾನ ಸಮಯ ಮಹಾದಾನಿ ಬನ್ನೇ ಕೇಳಿಯೇ. ಆದ್ದರಿಂದ ವರ್ತಮಾನ ಸಮಯದಲ್ಲಿ ನಾವು ಮಹಾದಾನಿಗಳಾಗಿರ್ಬೇಕಾದ್ರೆ ವಿಶೇಷ ಯಾವ ಗುಣ ಇರಬೇಕು? ರಹಂ ದಿಲ್ಕಿ ಗುಣ ವಿಮರ್ಶಕರು. ನಾವು ಪಡ್ಕೊಂಡದ್ದನ್ನು, ನಾವು ಗಳಿಸಿದ್ದನ್ನು, ನಮ್ಮಲ್ಲಿ ತುಂಬಿ ತುಳುಕಾಡುವ ಖಜಾನೆಯನ್ನು, ಆ ಖುಷಿಯನ್ನು ಮಹಾದಾನಿಯಾಗಿ ಎಲ್ಲರಿಗೂ ಕೊಡಬೇಕಾದ್ರೆ ನಮ್ಮ ಹತ್ರ ಏನು ಬೇಕು? ಮತ್ತೊಬ್ಬರನ್ನ ಕಂಡಾಗ, ದುಃಖಿಯ ಶಾಂತಿ ಆತ್ಮಗಳನ್ನು ಕಂಡಾಗ ನಾವು ದಯಾಹೃದಯಾಗಿರ್ತೀವಿ. ದಯಾಹೃದಯದ ಗುಣವನ್ನು ವಿಮರ್ಶೆ ಮಾಡಿಕೊಳ್ಳಿ. ಅವರು ನಮ್ಮ ಪರಿವಾರ. ಪರಿವಾರಕ್ಕೆ ಸಹಾಯ ಕೊಡಬೇಕನ್ನಿಸ್ತದಲ್ವಾ? ಆಪಕ್ಕೆ ಜಡಚಿತ್ರ ವರದಾಂತಿ ರಹಿ. ನಮ್ಮ ಜಡಚಿತ್ರ ಹೆಂಗೆ ಇರ್ತದೆ ಯಾವಾಗಲೂ? ತೋ ಆಪ್ ನನ್ನ ಜಡಚಿತ್ರ ಹಿಂಗೆ ಇರ್ತದೆ ಅಂದ ಮೇಲೆ ಚೈತನ್ಯದಲ್ಲಿ ಹೆಂಗಿದ್ದೀರಿ? ಕೂತ್ಕೊಳ್ಳಿ ನೋಡೋಣ. ಹೆಂಗೆ ಕೂತ್ಕೊಳ್ಳೋದು? ಭಾಳ ಸುಲಭ ಬಾಬಾ ಅಂದರೆ ಚೈತನ್ಯ ಮೇ ರಹ ದಿಲ್ ರಹಂ ದಿಲ್ ಬನ್ನ ಬಾಂಟ್ ತೇಜ. ಅವರು ಈಗ ಚೈತನ್ಯದಲ್ಲಿ ಸಹಿತ ರಹಂ ದಿಲ್ಲಾಗಿ ದಯಾರ್ದಯಾಗಿ ಎಲ್ಲರಿಗೂ ಕೊಡ್ರಿ ಕೊಡ್ರಿ ಕೊಡ್ರಿ, ಹಂಚುತ್ತಾ ಹೋಗ್ರಿ. ಯಾಕೆಂದರೆ ಅನ್ಯರು ಅವರು ಪರವಶಾತ್ಮಗಳಿದ್ದಾರೆ, ದುಃಖಿ ಇದ್ದಾರೆ, ಅಶಾಂತ ಇದ್ದಾರೆ. ದಯೆ ತೋರಿಸ್ರಿ. ನೀವು ದಾತನ ಮಕ್ಕಳು, ನೀವು ಕೊಡಿ ನೋಡಿ ಬಾಬಾ ಎಷ್ಟು ಜಾಣ ಇದ್ದಾನಂತ. ಡೈರೆಕ್ಟ್ ಬಾಬನಿಗೆ ಕೊಡಲಿಕ್ಕೆ ಆಗೋದಿಲ್ಲ, ಪರಮಾತ್ಮನಿಗೇ ಕೊಡೋಕ್ಕೆ ಆಗ್ತಿದ್ರೆ ಅವನಿಗೆ ಭೂಲೋಕಕ್ಕೆ ಬರೋ ಅವಶ್ಯಕತೆನೇ ಇರಲಿಲ್ಲ. ಡೈರೆಕ್ಟ್ ಪರನಾಮದಿಂದಲೇ ಪುಸ್ ಅಂತ ಒಂದು ಖುಷಿಯ ಪ್ರಕಂಪನ ಕೊಡ್ಬೋದಿತ್ತು ಎಲ್ಲರಿಗೂ, ಆಗಂಗಿಲ್ಲ. ಸಾಕಾರ ಜಗತ್ತಿನಲ್ಲಿ ಸಾಕಾರ ಮಾಧ್ಯಮದ ಮೂಲಕನೇ ಕೊಡಬೇಕಾಗ್ತದೆ. ಅದಕ್ಕೆ ಬಾಬಾ ಅವನು ಸ್ವಯಂ ದಾತನಾಗಿ ನಮಗೆಲ್ಲ ಕೊಟ್ಟು ಬಿಟ್ಟು ನಮ್ಮನ್ನು ಏನು ಮಾಡ್ತಿದ್ದಾರೆ? ನೀವು ಕೊಡೋರಾಗಿರಿ. ಮನುಷ್ಯರಿಗೆ ಮನುಷ್ಯರತ್ರವೇ ಕೊಡಬೇಕಾಗ್ತದೆ. ಶಿವಬಾಬ ನಿರಾಕಾರ ಆದರೂ ಮನುಷ್ಯತನಿವಿನಲ್ಲಿ ಬಂದು ಕೊಟ್ಟ ಅಲ್ವಾ? ಮನುಷ್ಯತನಿವಿನಲ್ಲಿ ಬಂದು ಕೊಟ್ಟ. ಇವತ್ತು ಆ ತನೂ ಇಲ್ಲ, ಆದರೆ ಅನೇಕ ಮಕ್ಕಳು ರೆಡಿಯಾಗಿಬಿಟ್ಟಾರೆ. ಈಗ ಈ ತನಿವಿನ ಮೂಲಕ ಏನು ಮಾಡಿ? ಈಗ ನಾನು ಕೊಟ್ಟದನ್ನು ನೀವೆಲ್ಲರಿಗೆ ಹಂಚಿರಿ. ದಯ ಬರಂಗಿಲ್ವಾ? ಅವರು ನಮ್ಮ ಪರಿವಾರದವರಲ್ವಾ? ಬಾಬಾ ಅಂತಾರೆ ರಹಮ್ ದಿಲ್ ಬನ್ ಬಾಣ್ತದೆ ಚಾವು. ಅವರೆಲ್ಲ ಪರವಶಾತ್ಮಗಳಿದ್ದಾರೆ. ಕಬಿ ಬಿ ಏನೇ ಸೋಚೋಕಿ ಏ ಸುನ್ನೆ ವಾಲೆ ನಹಿ ಹೇ, ಏ ಚಲನೆ ವಾಲೆ ನಹಿ ಹೇ, ಏ ಇವ್ರು ಕೇಳೋರೇ ಅಲ್ಲ, ಇವ್ರು ಬಾಬನ ಮಗುವಾಗಿ ನಡೆಯೋರಲ್ಲ. ನಹಿ, ಆಪ್ ರಹಮ್ ದಿಲ್ ಬನು. ನೀವು ದಯಾಹೃದಯಗಳಾಗಿರಿ. ನಿಮ್ಮ ಮನಸ್ಸಲ್ಲಿ ಅವ್ರ ಬಾಬನ ಮಕ್ಕಳೇ ಆಗಂಗಿಲ್ಲ ಹಿಂಗೆ ಅನ್ಬೇಡ್ರಿ. ದೇತೇ ಜಾವು ದೇತೇ ಜಾವು, ಗಾಯ ಹುವಾ ಹೇ ಭಾವನಾ ಕಪಲ್ ಮಿಲ್ತಾ ಹೇ, ತೋ ಚಾಹೆ ಆತ್ಮ ಮೇ
ज्ञान के प्रति, योग के प्रति शुभ भावना नहीं भी हो, आपकी शुभ भावना उनको फल दे देती है। ಅವರಿಗೆ ಪಬ್ಲಿಕ್ಕಿಗೆ ಜ್ಞಾನದ ಪ್ರತಿನೂ ಶುಭ ಭಾವನೆ ಇಲ್ಲ, ಯೋಗದ ಪ್ರತಿನೂ ಅವರಿಗೆ ಇಂಟ್ರೆಸ್ಟ್ ಇಲ್ಲ. ಆದರೆ ನಮ್ಮ ಶುಭ ಭಾವನೆ ಅವರಿಗೆ ಫಲವನ್ನು ಕೊಡಬೇಕು. ಐಸೆ ನಹಿ ಸೋಚುಕಿ ಇತನ ಕುಚ್ಚಿ ಸೇವಾ ಕೀಲೇಕೆನ್ ಫಲ ತೋ ಮಿಲಾಹಿ ನಹಿ. ಅಯ್ಯೋ ನಾವು ಇಷ್ಟೆಲ್ಲ ಸೇವೆ ಮಾಡಿದೆವು, ಏನು ಫಲನೇ ಸಿಕ್ಕಿಲ್ಲ, ಯಾರು ಕ್ಲಾಸಿಗೇ ಬಂದಿಲ್ಲ, ಹಂಗೆ ಅನ್ಬೇಡ್ರಿ. ಲೇಕಿನ್ ಫಲ್ ಏಕ್ ಜೈಸೆ ನಹಿ ಹೋತೆ, ಒಂದೇ ತರಹ ಫಲ ಇರಂಗಿಲ್ಲ. ಕೊಯ್ ಸೀಸನ್ ಕ ಫಲ ಹೋತಾ, ಕೊಯ್ ಸದಾ ಕ ಫಲ ಹೋತಾ. ಕೆಲವು ಫಲಗಳು ಸೀಸನ್ ಇದ್ದಾಗ ಫಲ ಬರ್ತದೆ, ಕೆಲವು ಸದಾ ಫಲ ಇರ್ತದೆ. ಹೇಳಿ ಯಾವುದ್ಯಾವುದು? ವಾ ಬಾಳೆಹಣ್ಣು ಸದಾ ಇರ್ತದೆ, ಕೆಲವು ಸೀಸನ್ ಕ ಫಲ. ಈಗ ಸದ್ಯ ಯಾವುದ್ರ ಸೀಸನ್? ಇನ್ನು ಮಾವಿನಣ್ಣು ಸೀಸನ್. ಕೆಲವು ಸೀಸನ್ಗೆ ತಕ್ಕಂತೆ ಸಿಗ್ತದೆ, ಕೆಲವು ಫಲ ಸದಾ ಸಿಗ್ತದೆ. ತೋ ಸೀಸನ್ ಕ ಫಲ್, ಸೀಸನ್ ಪರ್ ಫಲ ದೇಗ. ತೋ ಆಪನೆ ಶುಭ ಭಾವನಾ ಕ ಬೀಜ ಡಾಲ, ಅಗರ್ ಸೀಸನ್ ಕ ಫಲ ಹೋಗಾ ತೋ ಸೀಸನ್ ಮೇ ನಿಕಲೇಗ. ಶುಭ ಭಾವನೆಯ ಬೀಜವನ್ನು ಬಿತ್ತರೆ. ಕೆಲವೊಮ್ಮೆ ಬಾಳೆಹಣ್ಣಿನಂಗೆ ಸದಾ ಫಲ ಕೊಡ್ಬೋದು, ಕೆಲವೊಮ್ಮೆ ಮಾವಿನ ಹಣ್ಣಂಗೆ ಸೀಸನಲ್ಲಿ ಫಲ ಸಿಗ್ಬೋದು ಜನರಿಗೆ. ನಾವು ಬಿತ್ತದ ಕೆಲಸ ಬಿಡಬಾರ್ದು. ಏನು ಮಾಡಬೇಕು? ಬೀಜವನ್ನು ಬಿತ್ತುತ್ತಾ ಹೋಗ್ಬೇಕು. ವಯಸ್ಸೇ ಬಿದ್ದೇಕು ಜೋ ಖೇತಿ ಕಾಮ ಕರ್ತೆ ಹಿ ತೋ ಜೋ ಸೀಸನ್ ಪರ್ ಚೀಸ್ ಡಾಲ್ನೆ ವಾಲಿ ಹೋತಿ ಹೈ ಏ ನೀ ಸೋಚತೆ ಹಿ ಛೇ ಮಾಸಕ್ಕೆ ಬಾದ್ ಏ ನಿಕಲೇಗಾ ಇಸ್ಲೇ ಬೀಜ ಡಾಲೋ ಹಿ ನಹಿ ಅಂತಾರ ಅವರು. ಹಾಂ, ಬೀಜ ಬಿತ್ತುವಂಥ ರೈತರು ಅಯ್ಯೋ ಫಲ ಸಿಗೋದು 6 ತಿಂಗಳ ನಂತರ, ಈಗ ಯಾಕೆ ಬೀಜ ಬಿತ್ತೋಣ ಅಂತ ಬೀಜ ಬಿತ್ತದ ನಿಲ್ಲಿಸ್ತಾರ ಅಲ್ವಾ. ಈಗ ಭತ್ತವನ್ನು ಬಿತ್ತಿದ ಮೇಲೆ ಅದರದ್ದು ಸಸಿಯನ್ನು ತೆಗೆದು ಪುನಃ ಅದನ್ನು ಏನು ಮಾಡಬೇಕು? ಅದನ್ನು ಮತ್ತೆ ಕೆಸರಿದ್ದಂಥ ಭೂಮಿಯಲ್ಲಿ ಅದನ್ನು ಊರ್ತಾರೆ, ಆಮೇಲೆ ಅದು ಬೆಳಿಬೇಕು. ಆಮೇಲೆ ಅದರದ್ದು ಏನು ಭತ್ತದ ತೆನೆ ಆದ ನಂತರ ಹಿಂಗೆ ಬಾಗಿದ ಮೇಲೆ ಕೊಯ್ಬೇಕು. ಒಂದು ಬೆಳೆ ತೆಗಿಬೇಕಾದ್ರೆ 4-6 ತಿಂಗಳು ಬೇಕು. ಕೆಲವೊಮ್ಮೆ ಅರ್ಜೆಂಟ್ ತೆಗೆಯುವಂಥ ಬೆಳೆನೂ ತಂದಾರೆ. ಈಗ ಮಿನಿಮಮ್ ಒಂದು ಗದ್ದೆಯಲ್ಲಿ 2 ಬಾರಿ ವರ್ಷದಲ್ಲಿ 2 ಬಾರಿ ನಾವು ಏನು ಮಾಡ್ಬೋದು? ಭತ್ತವನ್ನು ತೆಗಿಬೋದು. ಹಾಗೆ ಶೇಂಗಾ ಬಿತ್ತಿದ ಕೂಡಲೇ ಏನು ಇದು ಬರಂಗಿಲ್ಲ. ಅದಕ್ಕೆ ಏ ಬಿಡು ಅವರೇನು ಕ್ಲಾಸಿಗೇ ಬಂದಿಲ್ಲ ಏನಿಲ್ಲ ಅಂತ ನೀವು ಬೀಜ ಬಿತ್ತುವುದನ್ನು ಏನು ಮಾಡಬೇಡಿ, ನಿಲ್ಲಿಸ್ಬೇಡ್ರಿ. ಜ್ಞಾನ ಕೊಡೋದನ್ನು ನಿಲ್ಲಿಸ್ಬೇಡ್ರಿ. 6 ತಿಂಗಳು ಬಿಟ್ಟು ಬರ್ಬೋದು ಫಲ. ಅಥವಾ ಅವರಿಗೆ ಅದೃಷ್ಟ ಬೆಳಗುವಾಗ ಸೀಸನ್ ಬಂದಾಗ ಬರ್ಬೋದು. ನೀವು ಬೀಜ ಬಿತ್ತಿದ ಕೂಡಲೇ ಕೂರಿಸ್ಕೊಟ್ಟ ಕೂಡಲೇ ರೆಗ್ಯುಲರ್ ಬರ್ಬೋದು, ಬರದೇನೆ ಇರ್ಬೋದು. ಭಾವ ಅಂತಾರೆ ನಾವು ಬೀಜ ಬಿತ್ತುವುದನ್ನು ನಿಲ್ಲಿಸಬಾರ್ದು. ಇಸ್ಲೇ ಬೀಜ ಡಾಲೋ ಹಿ ನಹಿ, ಆ ರೀತಿ ನಾವು ಮಾಡಬಾರ್ದು. ತೋ ಆಪ್ ಬೀಜ ಡಾಲ್ತೆ ಚಲೋ, ಡಾಲ್ತೆ ಚಲೋ, ಡಾಲ್ತೆ ಚಲೋ. ಏನು ಮಾಡ್ತಾ ಹೋಗೋಣ? ಎಲ್ಲರಿಗೂ ಜ್ಞಾನ ಕೊಡ್ತಾ ಹೋಗೋದು. ಸಮಯ ಪರ್ ಸರ್ವಾತ್ಮ ಅಂಕು ಜಗನಾಯಿಯೇ, ಅವರವರಿಗೆ ಒಂದು ಜಗನೇಕ ಸಮಯ ಹೇ. ಪ್ರತಿಯೊಬ್ಬರು ಸಹಿತ ಒಂದು ಸಮಯದಲ್ಲಿ ಚಕ್ಕಂತ ಏನಾಗ್ತಾರೆ, ಜಾಗೃತ ಆಗ್ತಾರೆ. ಆದರೆ ನಮ್ಮ ಒಳಗಡೆ ಏನಿರಬೇಕು? ರಹಂ ಕಿ ಭಾವನಾ, ಶುಭ ಭಾವನಾ, ಪಲ್ ಅವಶ್ಯ ದೇಗಿ. ನಮ್ಮ ದಯಾ ಭಾವನೆ, ಶುಭ ಭಾವನೆ ಅವಶ್ಯಕವಾಗಿ ಫಲವನ್ನು ಕೊಟ್ಟೇ ಕೊಡ್ತದೆ. ಅಗರ್ ಕೊಯ್ ಅಪೊಸಿಷನ್ ಭೀ ಕರ್ತಾ ಹೇ ತೋ ಭಿ ಆಪಕೋ ಅಪನೇ ರಹಮ್ ಕೆ ಭಾವನಾ ಚೋಡ್ನಿ ನಹಿ ಹೇ. ಕೆಲವರು ನಮ್ಮನ್ನು ವಿರೋಧ ಮಾಡ್ಬೋದು, ಆದರೆ ನಮಗೆ ದಯಾ ಹೃದಯ ನಾವು ಬಿಡಬಾರ್ದು. ತೋ ಸೋಚೋ ಏ ಅಪೊಸಿಷನ್ ಯಾ ಇನ್ಸಲ್ಟ್ ಗಾಲಿಯಾ ಏ ಕಾದ ಕಾಮ್ ಕರೇಗಿ. ಏನಾಗ್ತದೆ? ಅವರು ಬೈತಾರಲ್ಲ, ಇನ್ಸಲ್ಟ್ ಮಾಡ್ತಾರಲ್ಲ, ತೆಗಳ್ತಾರಲ್ಲ, ಬೈಗಳು ತೆಗಳಿಕೆ ಆಮೇಲೆ ಇನ್ಸಲ್ಟ್ ಮಾಡೋದು ಕಾದಕ ಕಾಮ್ ಕರೆಗಿ ಯಾವುದ್ರ ಕೆಲಸ ಮಾಡ್ತದೆ? ಗೊಬ್ಬರದ ಕೆಲಸ ಮಾಡ್ತದೆ. ನೀವು ಬೀಜ ಬಿತ್ತರಿ, ಅವ್ರು ಬೈತಾ ಇರ್ತಾರೆ. ಬೀಜ ಬಿತ್ತದ ಕೂಡ ಅದಕ್ಕೆ ಏನು ಹಾಕಿದಂಗೆ ಆಗ್ತದೆ? ಗೊಬ್ಬರ ಹಾಕಿದಂಗೆ ಆಗ್ತದೆ. ತೋ ಕಾದ ಪಡ್ನೆಸಿ ಅಚ್ಚ ಫಲ ನಿಕ್ಲೇಗ. ಜಿತ್ತನಿ ಗಾಲಿಯ ದೇಂಗೆ ಉತ್ತನ ಆಪಕ್ಕೆ ಗುಣಗಾಯಂಗೆ. ಯಾರು ಎಷ್ಟು ನಮಗೆ ಬೈತಾರೋ ಅಷ್ಟು ನಮ್ಮ ಗುಣಗಾನ ಮಾಡ್ತಾರೆ. ಹರ ಆತ್ಮಕ್ಕೂ ದಾತ ಬಂದೇ ತೇಜಾವು. ಯಾರೇನು ಬೇಕಾದ್ರೆ ಬೈಲಿ, ಇನ್ಸಲ್ಟ್ ಮಾಡಲಿ,
ನಾನು ದಾತನ ಮಗು, ನಾನು ಶುಭ ಭಾವನೆ, ರಹಮ್ದಿಲ್, ಜ್ಞಾನದ ಬೀಜ ಎಲ್ಲ ಹಾಕ್ತಾ ಹೋಗೋದು, ಕೊಡ್ತಾ ಹೋಗೋದು, ದಯೆ ತೋರಿಸ್ತಾ ಹೋಗೋದು, ಪರಿವಾರ ಅಂತ ತಿಳ್ಕೊಳ್ಳೋದು, ಅವರು ನಮ್ಮವ್ರಂತೇಳಿ ತಿಳ್ಕೊಳ್ಳೋದು, ಸಹಾಯಾಗ ಕೊಡ್ತಾ ಇರಬೇಕು. ಖುಷಿಯನ್ನು ಕೊಡಿ, ಶಾಂತಿಯನ್ನು ಕೊಡಿ, ಜ್ಞಾನವನ್ನು ಕೊಡಿ, ಕೊಡ್ತಾ ಹೋಗ್ರಿ, ಬೀಜ ಬಿತ್ತತಾ ಇರಿ. ಬಾಬಾ ಅಂತಾರೆ, ದೇತೆ ಜಾವೋ ದೇತೆ ಜಾವೋ, ಅಚ್ಚ ಮಾನೆ ತೋ ದೇ ನಹಿ, ಭಾಳ ಚಲೋ ಇದ್ದೀರಿ ಅಂತ ಅನ್ನೋರಿಗೆ ಮತ್ತು ಹೇಳೋದೇ ಹೇಳೋದು, ಬೈಯೋರಿಗೆ ಹೇಳದೇ ಇರೋದು. ಆ ಟೈಪ್ ಮಾಡ್ಲಿಕ್ಕೆ ಹೋಗಬೇಡಿ. ತೋ ಏ ತೋ ಲೇವತ ಹೋಗಯ್ಯನ, ಹೊಗಳೋರಿಗೆ ಚಂದ ನಾವು ಜ್ಞಾನ ಕೊಡೋದು, ಹಾಗ್ರೆ ಅವರು ನಮಗೆ ಕೊಟ್ಟದನ್ನು ನಾವು ತಗೊಳ್ಳೋದು ಅಂತಂದರೆ ಲೇವತ. ಲೇನೆ ಕಿಚ್ಚನೆ, ಯಾರಿಂದಲೂ ನನಗೆ ಹೊಗಳಿಕೆ ಬರಬೇಕು, ನಾನು ಚಲೋ ಹೇಳಿದಂತ ಅನಿಸ್ಕೋಬೇಕು, ಆ ಇಚ್ಛೆಯನ್ನು ಇಟ್ಕೋಬೇಡಿ, ಲೇವತ ಆಗಬೇಡ್ರಿ. ತೋ ಅಚ್ಚ ಬೋಲಿ ಅಚ್ಚ ಮಾನೆ ತೋದೆ, ಅವ್ರು ಚಲೋ ಮಾತಾಡಿಸಿದವರಿಗೆ, ಚಲೋ ಗೌರವ ಕೊಟ್ಟವರಿಗೆ ಭಾಳ ಚಂದ ಮಾತಾಡ್ಸೋದು, ಚಂದ ಜ್ಞಾನ ಕೊಡೋದು, ಆ ಟೈಪ್ ಅಲ್ಲ. ಇಸ್ಕೋ ಕಾಜಾತ ದಾತಾಕೆ ಬಚ್ಚೆ ಮಾಸ್ಟರ್ ದಾತ. ಹಾಗಿದ್ರೆ ದಾತನ ಮಕ್ಕಳು ಹೆಂಗಿರಬೇಕು, ಮಾಸ್ಟರ್ ದಾತ ಹೆಂಗಿರಬೇಕು? ಬೈಯೋರಿರಲಿ, ಇನ್ಸಲ್ಟ್ ಮಾಡೋರಿರಲಿ, ಅಥವಾ ಅಪೋಸಿಷನ್ ಮಾಡೋರಿರಲಿ, ಅವರ ಪ್ರತಿನೂ ನಮ್ಮ ಶುಭ ಭಾವನೆ, ರಹಮ್ದಿಲ್, ಅಪನಪನ್, ಇದು ನ್ಯಾಚುರಲಾಗಿ ಇರಬೇಕು. ಯಾರ ಬಗ್ಗೆನೂ ನಮ್ಮದು ಕಡಿಮೆ ಆಗಬಾರ್ದು, ಯಾಕೆಂದರೆ ನಾವು ದಾತನ ಮಕ್ಕಳು. ಚಾಹೆ ವೃತ್ತಿ ದ್ವಾರ, ಚಾಹೆ ವೈಬ್ರೇಷನ್ ದ್ವಾರ, ಚಾಹೆ ವಾಣಿ ದ್ವಾರ ದೇತಿ ಜಾವು, ಅವ್ರ ಪ್ರತಿ ಒಂದು ಒಳ್ಳೆ ಆ್ಯಟಿಟ್ಯೂಡ್ ಇಡಿ. ಓ ಬೀಜ ಬಿತ್ತಿದ್ದೀವಿ, ಇವತ್ತಲ್ಲ ನಾಳೆ ಏನಾಗ್ತದೆ ಆಗ್ತದೆ. ಈಗ ಅವ್ರು ಗೊಬ್ಬರ ಹಾಕ್ತಾ ಇದ್ದಾರೆ, ಬೈತಾ ಇದ್ದಾರೆ ಏನು ತಿಳ್ಕೊಂಬಿಡ್ಬೇಕು, ಅವ್ರು ಗೊಬ್ಬರ ಹಾಕ್ತಿದ್ದಾರೆ. ಒಳ್ಳೆ ಆ್ಯಟಿಟ್ಯೂಡಲ್ಲಿ ನೋಡಿ, ಶುಭ ಭಾವನೆ ಇಟ್ಕೊಳ್ಳಿ. ಬಾಬಾ ಅಂತಾರೆ, ಚಾಹೆ ವಾಣಿ ದ್ವಾರ ತೋ ಇತ್ತನೇ ಭರ್ಪೂರ್ ಹೋನ ಸಬ್ ಖಜಾನೆ, ಖಜಾನೆ ಭರ್ಪೂರ್ ಇರಬೇಕು, ಜ್ಞಾನದ ಖಜಾನೆ, ಖುಷಿಯ ಖಜಾನೆ ಭರ್ಪೂರ್ ಇರಬೇಕು, ನಾವು ಕೊಡ್ತಾ ಹೋಗ್ಬೇಕು. ಡಬಲ್ ವಿದೇಶಂಕ ದೇಹ ಬಾಪ್ತದ ಡಬಲ್ ಖುಷಿ ಹೊತ್ತೆ ಹಿಕ್ಕು, ಡಬಲ್ ವಿದೇಶಿಯರಿಗೆ ಡಬಲ್ ಖುಷಿ. ಡಬಲ್ ವಿದೇಶ ಅಂದರೆ ಏನರ್ಥ? ಒಂದು ಈ ಭೂಲೋಕದಲ್ಲಿರೋರೆಲ್ಲರೂ ವಿದೇಶಿಯರು, ಇನ್ನು ಭಾರತ ಬಿಟ್ಟು ಹೊರ ರಾಷ್ಟ್ರದಲ್ಲಿರೋರು ವಿದೇಶಿಯರು. ಅಷ್ಟೊತ್ತಿಗೆ ಏನಾದರೂ ಅವರು ಡಬಲ್ ವಿದೇಶಿ. ಡಬಲ್ ಪುರುಷಾರ್ಥವನ್ನು ಮಾಡ್ತಿರಲ್ವಾ, ಏಕತೋ ಅಪನ ರೀತಿ ರಸಂ ಪರಿವರ್ತನ್ ಕರ್ನೇ ಕಾಪಿ ಪುರುಷಾರ್ಥ ಕರ್ತೆ, ಅವರಿಗೆ ಒಂದು ವಿಶೇಷ ಪರಿವರ್ತನೆಯ ಪುರುಷಾರ್ಥ ಮಾಡಬೇಕು. ಅವ್ರ ಲೈಫ್ ಸ್ಟೈಲು, ಜೀವನ ಪದ್ಧತಿ ಎಲ್ಲ ಚೇಂಜ್ ಅಲ್ವಾ, ಅದನ್ನು ಪರಿವರ್ತನೆ ಮಾಡಿಕೊಳ್ಳೋ ಪುರುಷಾರ್ಥವನ್ನು ಮಾಡಬೇಕಾಗ್ತದೆ. ಉಮಂಗ್ ಉತ್ಸಾಹ ಮೆಜಾರಿಟಿ ಎಲ್ಲರ ಹತ್ರನೂ ಭಾಳ ಚೆನ್ನಾಗಿದೆ. ಉಮಂಗ್ ಉತ್ಸಾಹದ ನಡುವೆ ನಡುವೆ ನೀಚೆ ಉಪರಾಗಂಗಿಲ್ಲಲ್ವಾ, ಬಾಬಾ ಹೇಳ್ತಿದ್ದಾರೆ. ಸಮಾಜಾವು ಸ್ನೇಹಕ್ಕೆ ಗೋಧಿ ಮೇ ಚಿಪ್ಪು ಜಾವು ಮಾಯ ಆಯೇಗಿ ನಹಿ, ಬಾಬನ ಪ್ರೀತಿಯಲ್ಲೇ ಮುಳುಗಿಬಿಡಿ, ಬಾಬನ ಪ್ರೀತಿಯ ಮಡಿಲಿನಲ್ಲಿ ಅಡಗಿಕೊಳ್ಳಿ ಅಂತಾರೆ ಬಾಬಾ. ಬಾಬನ ಪ್ರೀತಿಯ ಮಡಿಲಿನಲ್ಲಿ ಅಡಗಿಕೊಳ್ಳಿ, ಮಾಯೆ ನಮ್ಮ ಹತ್ರ ಬುರುದೇ ಇಲ್ಲ. ಏತ ಸಹಜೇನ ಬೀಜ ರೂಪನೇ ಮೆಹನತೆ ಇಸ್ಮೆ ಮೆಹನತ್ ನಹಿ, ಅವ್ರು ಕೊಚ್ಚಿ ಬಿ ನಹಿ ಆಯೇ ಸ್ನೇಹ ಮೇ ಸಮಾನತ್ವ ಆತಾ ಹೇ. ಏ ಮುಷ್ಕಿಲ್ ಹೇ ಹೇಳಿ, ಏನು ಮಾಡಲಿಕ್ಕೆ ಬರೆದಿದ್ರು ಬಾಬನ ಪ್ರೀತಿಯಲ್ಲಿ ಮುಳುಗ್ಲಿಕ್ಕೆ ಬರ್ತದಲ್ವಾ? ಪ್ರೀತಿಯಲ್ಲಿ ಮುಳುಗ್ಲಿಕ್ಕೆ ಏನಾದ್ರು ಕಷ್ಟ ಇದೆಯಾ? ಅಭಿ ಮುಷ್ಕಿಲ್ ಶಬ್ದ ನಹಿ ಬೋಲ್ನ, ಬಾಬಾ ನಿನ್ನನ್ನು ಪ್ರೀತಿ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಅನ್ಬೇಡ್ರಿ. ಕಷ್ಟ ಅನ್ನುವಂಥ ಶಬ್ದವನ್ನು ಇನ್ನು ಬಳಸ್ಬೇಡ್ರಿ. ನೀಚೆ ಆತೆ ಹೋತು ಚೋಟಿ ಸಿ ಚೀಸ್ ಬಡಿ ಲಗ್ತೀಯ, ಊಪರ್ ಚಲೇ ಜಾವೋ ಬಡಿ ಚೀಸ್ ಬಿ ಚೋಟಿ ಲಗೇಗಿ ಫರಿಶ್ತೆ ಹೋ ಜಾವೋ ಯಾ ಸಾಧಾರಣ ಮಾನ. ಬಾಬಾ ಅಂತಾರೆ, ನಾವು ಎತ್ತರ ಸ್ಥಿತಿಗೆ ಹೋದರೆ ಪರಿಸ್ಥಿತಿ ದೊಡ್ಡದು ಏನಾಗ್ತದೆ ನಮಗೆ ಸಣ್ಣದು ಕಾಣ್ತದೆ. ನಾವೇ ಕೆಳಮಟ್ಟದಲ್ಲಿದ್ದರೆ ಪರಿಸ್ಥಿತಿ ಸಣ್ಣದಿದ್ದರೂ ದೊಡ್ಡದು ಕಾಣ್ತದೆ. ಅದಕ್ಕೆ ಫರಿಶ್ತ ಸ್ಥಿತಿಯಲ್ಲಿರಿ, ಸಾಧಾರಣ ಮನುಷ್ಯ ರೂಪದಲ್ಲಿ ಇರಬೇಡಿ. ಫರಿಶ್ತ ಕಾರತ ಫರಿಶ್ತೆಗಳೆಲ್ಲಿರ್ತವೆ? ಓ ಪರತ ಯಾ ನೀಚೆ, ಓ ಪ ತೋ ನೀಚೆ ಕ್ಯೂಂಟಾ ಇರ್ತೇವು, ಅಚ್ಚ ಲಗ್ತಾ ಹೇ, ಯಾಕೆ ಕೆಳ ಬರ್ತೀರಿ, ಕೆಳಗೆ ಯಾಕೆ ಇರ್ತೀರಿ, ಚೆನ್ನಾಗಿ ಅನ್ನಿಸ್ತದ? ಕಬ್ಬಿ ಕಬ್ಬಿ ದಿಲ್ ಹೋತೆ ನೀಶೆ ಅನೇಕಿ, ಕೆಲವೆ ಕೆಳಗೆ ಬರಲಿಕ್ಕೆ ಮನಸ್ಸು ಬರ್ತದೇನು? ನಹಿ ಫಿರ್ ಕ್ಯೂ ಆತೇವು, ನಿಮ್ಮ ಮನಸ್ಸಿಲ್ಲ ಅಂತಂದರೆ ಯಾಕೆ ಕೆಳಗೆ ಬರ್ತೀರಿ, ಸದಾ ಫರಿಶ್ತೆಗೆ ಮೇಲಿರಬೇಕು. ಬಾಪಕ ಸಾತ್ ಚೂರ್ತೇವು ತಬ್ ನೀಚೆ ಆತೇವು, ಬಾಬನ ಜೊತೆ ಬಿಟ್ಟು ಬಿಡ್ತೀರಿ ಅದಕ್ಕೆ ಕೆಳಗೆ ಬರ್ತೀರಿ,
ಕೆಳಬಂದ ಕೂಡಲೇ ಪರಿಸ್ಥಿತಿ ಏನಾಗ್ತದೆ, ದೊಡ್ಡದನಿಸ್ತದೆ. ಅದಕ್ಕೆ ಮೇಲಕ್ಕೆ ಹೋಗೋದು, ಹಾರುವ ಕಲೆಯಲ್ಲಿ ಹೋಗೋದಂದ್ರೆ ಏನರ್ಥ? ಓಡಿ ಹೋಗಿ ಬಾಬನ ಮಡಿಲಿನಲ್ಲಿ ಅಡಗಿ ಕೂತ್ಕೊಂಡ್ಬಿಡ್ಬೇಕು. ತೋ ಡಬಲ್ ವಿಧಿ ಶಂಕು, ಡಬಲ್ ಪುರುಷಾರ್ಥಕ ಪ್ರತ್ಯಕ್ಷ ಫಲ್, ಡಬಲ್ ಚಾನ್ಸ್. ಡಬಲ್ ವಿದೇಶಿಯರಿಗೆ ಡಬಲ್ ಪುರುಷಾರ್ಥ, ಸ್ಪೆಷಲ್ ಚಾನ್ಸ್, ಡಬಲ್ ಚಾನ್ಸ್. ಇಸ್ಕಾ ಫಾಯ್ದಾ ಲೋ ಇಸ್ ವರ್ಷಮೇ ಕ್ಯಾ ಕರೆಂಗೆ, ವಿದೇಶಿಯರಿಗೆ ಕೇಳ್ತಾರೆ ಬಾಬಾ ಈ ವರ್ಷದಲ್ಲಿ ಏನು ಮಾಡ್ತೀರಿ, ಈ ವರ್ಷದಲ್ಲಿ ಏನು ಮಾಡ್ತೀರಿ? ಡಬಲ್ ಸರ್ವಿಸ್. ಮಹಾದಾನಿ ವರದಾನಿ ಬನೆಂಗೆ, ಮಹಾದಾನಿ ವರದಾನಿಗಳಾಗ್ತೀರಾ? ಮಹಾದಾನಿ ವರದಾನಿಗಳಾಗ್ತೀರಾ? ಖುದ್ದ ಬಾಪಕ್ಕೆ ಆಗೆ ಕಹೆಂಗೆ ಶಕ್ತಿ ಇದ್ದೇತು, ಅವರಂಕು ಬಿ ಶಕ್ತಿಯಾದು. ನೀವೇ ಬಾಬನ ಹತ್ರ ಬಂದು ಶಕ್ತಿ ಕೊಡು ಬಾಬಾ, ಶಕ್ತಿ ಕೊಡು ಬಾಬಾ ಅಂತೀರೋ, ಅಥವಾ ಎಲ್ಲರಿಗೂ ನೀವೇ ಶಕ್ತಿ ಕೊಡೋರಾಗ್ತಿರೋ? ಏನಾಗ್ಬೇಕೀಗ? ಎಲ್ಲರಿಗೂ ನಾವು ಶಕ್ತಿಯನ್ನು ಕೊಡೋರಾಗ್ಬೇಕು. ಅಚ್ಛಾ ಹಿಮ್ಮತ್ ರಕ್ನೆ ಮೇ ನಂಬರ್ ಲೇಲಿಯಾ, ಅಭಿ ಫಾಸ್ಟ್ ಪುರುಷಾರ್ಥಕರ್ ಆಗಿ ಉಡ್ತೇ ಚಲೋ. ತೀವ್ರಗತಿಯಲ್ಲಿ ಪುರುಷಾರ್ಥ ಮಾಡಿ ಹಾರ್ತಾ ಇರಬೇಕು ಅಂತ ಬಾಬಾ ವಿದೇಶಿಯರಿಗೆ ವರದಾನವನ್ನು ಕೊಡ್ತಿದ್ದಾರೆ. ಅಚ್ಛಾ ಓಂ ಶಾಂತಿ. ಇವತ್ತಿನ ವರದಾನ, ಖುಷಿಕೆ ಖಜಾನೆ ಸೇ ಸಂಪನ್ನ ಬನ್ ಸದಾ ಖುಷಿ ರಹನೆ ಅವ್ರ ಖುಷಿ ಕದಾನ್ ದೇನೆ ವಾಲೆ ಮಹಾದಾನಿ ಭವ. ಖುಷಿಯ ಖಜಾನೆಯಿಂದ ಸಂಪನ್ನ ಇದ್ದು, ಖುಷಿಯ ಖಜಾನೆಯಿಂದ ಸಂಪನ್ನ ಇದ್ದು ಸದಾ ಖುಷಿಯಲ್ಲಿರುವ, ಖುಷಿಯ ದಾನವನ್ನು ಮಾಡುತ್ತಾ ಇರುವ ಮಹಾದಾನಿ ಆಗಿರಿ. ಖುಷಿಯ ಖಜಾನೆಯಲ್ಲಿ ಸಂಪನ್ನ, ಖುಷಿಯಲ್ಲಿರಬೇಕು, ಖುಷಿಯನ್ನು ದಾನ ಮಾಡಬೇಕು ಅಂಥವರೇ ಮಹಾದಾನಿ ಭವ. ಸಂಗಮ ಯುಗ ಎಲ್ಲಕ್ಕಿಂತ ದೊಡ್ಡ ಖಜಾನೆ ಯಾವುದು? ಖುಷಿಯ ಖಜಾನೆ. ದಿನ ಅಮೃತ ವೇಳೆ ಖುಷಿಯ ಖಜಾನೆ ಒಂದು ಪಾಯಿಂಟನ್ನು ಯೋಚನೆ ಮಾಡಿ, ಖುಷಿಯ ಒಂದು ಪಾಯಿಂಟ್ಸನ್ನು ಯೋಚನೆ ಮಾಡಬೇಕು. ಅಮೃತ ವೇಳೆ ನೆನಪು ಮಾಡ್ಕೋಬೇಕು. ಇಡೀ ದಿನ ಸಾರೇ ದಿನಮೆ ಖುಷಿ ಮೇರವು, ಖುಷಿಯ ಒಂದು ಪಾಯಿಂಟನ್ನು ನೆನಪು ಮಾಡ್ಕೋಬೇಕು. ಹೇಳಿ, ಯಾವ್ದು ನೆನಪು ಮಾಡ್ಕೋತೀರಿ? ಫಾರ್ ಎಕ್ಸಾಂಪಲ್ ಬಾಪ್ ಮೇಲ ಸಬ್ ಕುಚ್ ಮೇಲ ಖುಷಿ ಅನ್ನಿಸ್ತದೆ ಇಲ್ಲ? ಅಥವಾ ಒಂದು ನಿಮಿಷ ಬಾಬನ ಗುಣಗಾನ ಮಾಡಿ ಎಷ್ಟು ಖುಷಿ ಆಗ್ತದೆ? ಆ ಟೈಪ್ ಒಂದೊಂದು ಪಾಯಿಂಟ್ಸ್ ನೆನಪು ಮಾಡ್ಕೊಳ್ಳಿ, ಇಡೀ ದಿನ ಖುಷಿಯಲ್ಲಿ ಇರ್ತೀವಿ. ಅಂಥ ಖುಷಿ ದೂಸರಂ ಕೂಬಿ ಖುಷಿಯ ದಾನವನ್ನು ಮಾಡಿ. ಇದು ಎಲ್ಲಕ್ಕಿಂತ ದೊಡ್ಡ ಮಹಾದಾನ. ಮತ್ತೊಬ್ಬರಿಗೆ ಖುಷಿ ಕೊಡೋದು ಏನಿದೆ ಅದೆಲ್ಲಕ್ಕಿಂತ ದೊಡ್ಡ ಮಹಾದಾನ. ಯಾಕೆಂದರೆ ಜಗತ್ತಿನಲ್ಲಿ ಅನೇಕ ಸಾಧನಗಳಿದ್ದರೂ ಒಳಗೊಳಗೆ ಸತ್ಯವಾದ ಅವಿನಾಶಿಯಾದ ಖುಷಿ ಇಲ್ಲ. ಬೇಕಾದಷ್ಟು ಸಾಧನಗಳು ಸಿರಿ ಸಂಪತ್ತು ಎಲ್ಲ ಇರ್ಬೋದು, ಅವಿನಾಶಿಯಾದ ಸತ್ಯವಾದ ಖುಷಿ ಯಾರ ಹತ್ರನೂ ಇಲ್ಲ. ನಮ್ಮ ಹತ್ರ ಖುಷಿಯ ಭಂಡಾರ ಇದೆ. ದಾನ್ ದೇತೆ ರಹು ಎ ಸಬ್ಸೆ ಬಡಿ ಸೌಗಾತೆ. ನನ್ನ ಹತ್ರ ಖುಷಿಯ ಭಂಡಾರನೇ ಇದೆ, ಎಲ್ಲರಿಗೂ ಕೊಡ್ತಾ ಹೋಗ್ರಿ, ಅದೇ ಎಲ್ಲಕ್ಕಿಂತ ದೊಡ್ಡ ಸೌಗಾತ್ ಉಡುಗೋರಿ. ಇವತ್ತಿನ ಸ್ಲೋಗನ್ ಮಹಾನಾತ್ಮಾಂಕ ಪರಮ ಕರ್ತವ್ಯ ಹೇ ಉಪಕಾರ ದಯಾ ಅವ್ರ ಕ್ಷಮ. ಮಹಾನ್ ಆತ್ಮಗಳ ಪರಮ ಕರ್ತವ್ಯ ಉಪಕಾರ ದಯೆ ಮತ್ತು ಕ್ಷಮೆ. ಉಪಕಾರ ದಯೆ ಮತ್ತು ಕ್ಷಮೆ. ಇವತ್ತಿನ ಸಮಾನ, ನಾನು ಆತ್ಮೀಯತೆಯಿಂದ ಸಂಪನ್ನ ಫರಿಷ್ಠ ಆಗಿದ್ದೇನೆ. ನಾನು ಆತ್ಮೀಯತೆಯಿಂದ ಸಂಪನ್ನ ಫರಿಷ್ಠ ಆಗಿದ್ದೇನೆ. ಅಚ್ಛಾ ಬಾಬಾ ಭಾಳ ಚಂದ ಯುಕ್ತಿ ಹೇಳ್ಕೊಟ್ರಲ್ಲ. ಕಷ್ಟ ಸಮಸ್ಯೆ ದುಃಖ ಏನಾದ್ರು ಬರಲಿ, ತಗಳಿಕೆ ಬರಲಿ, ಇನ್ಸಲ್ಟ್ ಮಾಡಲಿ, ಯಾವ ಪರಿಸ್ಥಿತಿ ಬೇಕಾದ್ರೆ ಬರಲಿ, ಏನು ಮಾಡಬೇಕು? ಮೊದಲು ಬಾಬನ ಮಡಿಲಿನಲ್ಲಿ ಅಡಕೋಬೇಕು, ಅವನ ಮಡಿಲಿನಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ಬೇಕು. ಎರಡನೇದಾಗಿ ಎಲ್ಲರ ಬಗ್ಗೆ
दये करुणे शुभ भावने बांटन दातन मगु नानु स्थिति इरबेकु बाबन स्नेह प्रीतियल्लि मुळुगि होगुवरिगे ಏನಂದ್ರು ಬಾಬಾ ಯಾವುದೇ ಪರಿಶ್ರಮ ಇಲ್ಲ ಯಾವುದೇ ಕಷ್ಟಗಳಿಲ್ಲ ಮಾಯೆಯ ಸುಳಿವಿಲ್ಲ ಅಲ್ವಾ ಎಷ್ಟು ಮಂಗೋತ್ಸಾಹ ಎಷ್ಟು ಖುಷಿಯಲ್ಲಿ ಇರ್ತೀವಿ ಎಷ್ಟು ಹಗುರವಾಗಿರ್ತೀವಿ ಎಷ್ಟು ನಿಶ್ಚಿಂತವಾಗಿರ್ತೀವಿ ಇದನ್ನು ಇಡೀ ದಿನ ಬರೇ ಬಾಯಲ್ಲಿ ವರ್ಣನೆ ಮಾಡೋರಲ್ಲ ಅಕ್ಕರೇ ಇವತ್ತಿನ ಮುರಳಿ ಭಾಳ ಚಲೋ ಇತ್ತು ಅಂತ ಬರೇ ವರ್ಣನೆ ಮಾಡೋರಲ್ಲ ಲೈಫೇ ಏನಾಗ್ಬಿಡ್ಬೇಕು ನಾವು ಖುಷಿಯ ದೇವತೆ ಆಗಬೇಕು ನಾವು ಖುಷಿಯಲ್ಲಿರಬೇಕು ಅನ್ಯ ದುಃಖಿ ಅಶಾಂತ ಆತ್ಮಗಳಿಗೆ ಖುಷಿಯನ್ನು ಹಂಚಬೇಕು ಬಾಬಾ ಹೇಳಿದ ಪಾಯಿಂಟ್ಸ್ ಏನಿದೆ ನನ್ನ ಲೈಫಲ್ಲಿ ಸ್ವರೂಪದಲ್ಲಿ ಬಂದರೆ ಅದು ಒಳ್ಳೆಯದು ಬರೀ ಸಂಬಾಲ್ಕೆ ರಕ್ಕನ ನೆಹಿ ಏನು ಮಾಡಬೇಕು ಮತ್ತೆ ನಮ್ಮ ಲೈಫಲ್ಲಿ ತರಬೇಕಂತ ಬಾಬಾ ತಿಳಿಸ್ತಾರೆ ಅಚ್ಚಾ ಓಂ ಶಾಂತಿ
शांति ओम शांति ओम शांति।